Thank you.
यजमान स्वल्प एचरक नोडक ना शरीर ಯಾವ ರೋಗದ ಚಿಹ್ನೆಯೂ ತೋರ್ತಾ ಇಲ್ಲ ಇನ್ಯಾವ ಕಾರಣ ಇರಬಹುದು ಸರಿ ಇವತ್ತು ಹೊಂದುಮೆ ಹೌದು ಇದು ಮೋಹಿನಿ ಗ್ರಹದ ಚೇಷ್ಟೆ ಪ್ರಭಾವವೇ ಮೋಹಿನಿ ಹೌದು ಪಂಡಿತರೇ ಕೇಳಿ ಇವನು ತಾಯಿ ಇಲ್ಲದ ನನ್ನ ಒಬ್ಬನೇ ಮಗ ಇವನಿಗೆ ನಮ್ಮ ಅಂತಸ್ತು ಗೌರವ ತಕ್ಕಂತೆ ಶ್ರೀಮಂತರ ಒಬ್ಬನೇ ಮಗಳನ್ನ ಮದುವೆ ಕೊಟ್ಟು ಮಾಡಿದ್ದೆ ವರ್ಣಿಗೆ ಸಾಕಷ್ಟು ವರದಕ್ಷಿಣೆ ಮಗಳಿಗೆ 200 ಮರ ಇರೋ ತೆಂಗಿನ ತೋಟ ಕೊಡೋದಕ್ಕೆ ಅವರು ಒಪ್ಪಿದ್ರು ಆದ್ರೆ ನನ್ನ ಮಗ ರಾಜು ತತ್ತಾಶ್ರಯದಲ್ಲಿರುವ ಒಬ್ಬ ಸಾಮಾನ್ಯ ರೈತನ ಮಗಳು ಚೆನ್ನಿ ಅವಳ ಸೌಂದರ್ಯಕ್ಕೆ
बुद्धि अदरली आट करतिया बुद्धि ಕಂತಕಂತ ಚಂದ್ರು मन यार नोड़क आतर पड़ता नन गु कणवे नन गु बेकु कण मुझक हाँ कुड़ीता नोड़ कण मुझक्रे अंतिया देवर्गल दंड दास मन गेदायत राजारसवा राजन तवके हिनी समाधान आयता ना बरना राजण्णंगिंता कलपे मनसान चनी नानु ना नोड़ याक उर्दुर्दू बीता चनी नंग रूप आयता छातीयताकंगलता चनी नन लग्न आगू गिणी साकदू राजन नंग काम आगे लक्षण आयता मुसली मेले जंबर अड्रे निर्वाहवीलाकड़ गिणी ऊर्नूत नीडा गंडू निकल कटक ना कड़े तनक कापाड़ छाती भूपन गलते बल्या कनडी आगे गंटन नोडक बाय बाय बुड़ता कई आगे गंटन कई बिटबिटी मैगे मोड़ नोडो भाग मुझबेड मेले पश्चाताप पट्टिया चिन्ना मुख के मंगल उठी ए बड्डी अड़गस्ती ऐ बैर यदिया हवमान उड़ी अल्वा नंपिट Oh,
ಊರ್ನ ನನ್ನ ತಡೆಸ್ಕೊಂಡ್ ತಿರ್ಗಂಗೆ ಮಾಡ್ಬಿಟ್ಟಿಲ್ಲಮ್ಮ. ಅಂತ ಕೆಲಸ ನಾನು ಏನಪ್ಪ ಮಾಡ್ಬಿಟ್ಟೆ? ಆಗಲ್ಲ ಮಗು, ನಾವೆಷ್ಟೇ ಆದ್ರೂ ಬಡವರು, ನಾವಿರೋ ಸ್ಥಳದಲ್ಲೇ ಇರ್ಬೇಕಮ್ಮ. ದೊಡ್ಡವ್ರ ಸವಾಸ ನಮ್ಗ್ಯಾಕಮ್ಮ? ನನ್ಗೆಲ್ಲ ಗೊತ್ತೈತೆ ಮಗ, ನೀನು ಜಮೀನ್ದಾರ ಮಗನ ಜೊತೆಯಲ್ಲಿ ಬಹಳ ಸಲಗೆಯಿಂದಿದ್ದೀಯ. ಅದರಿಂದ ಮುಂದೆ ನಮಗೆ ಬಹಳ ಕಷ್ಟ ಆಗುತ್ತೆಯಮ್ಮ. ಅಪ್ಪ, ನೀವು ನನ್ನ ತಪ್ಪು ತಿಳ್ಕೊಂಡ್ಬಿಟ್ರ? ನಾನ್ ತಿಳ್ಕೊಳ್ಳೋದೇನವ್ವ, ಮೂರ್ ಜನ ಎಲ್ಲ ಬಾಯಿ ಬಂದಂಗ್ ಮಾತಾಡ್ತಾವ್ರಿ. ನಾವು ಬಡವರಾದ್ರೂ ನಮ್ಮ ಮಾನದವರು, ನಾವ್ ಕಾಪಾಡ್ಕೋಬೇಕವ್ವ. ರಾಜಣ್ಣನ ಕೂಡ ಓಡಾಡೋದು ಸ್ವಲ್ಪ ಕಡಿಮೆ ಮಾಡವ, ಎಷ್ಟೇ ಆದ್ರೂ ಅವ್ರು ನಮ್ಗೆ ತಿಳಿಗೊಳ್. ನಿನ್ ಜೊತೆ ನಲಿತಾ ಇದ್ರಿ ಅಮ್ಮ ಬೇಡ, ಊರು ಬೇಡ, ಬಂದು ಬಳಗ ಯಾರು ಬೇಡ ಅಂತಿದ್ದೆ. ಹೊಸದ್ರಲ್ಲಿ ಅಲ್ಸ ಗೋಲ್ ಎತ್ತಿತ್ತು ಹೋಗದಂಗೆ ಏನಾರಾದ್ರೆ ಹಾಗೆ ಮಾತಾಡ್ಬಿಡ್ತೀನಿ. ನಿನ್ನ ಸಾನ್ನಿಧ್ಯ ನನಗೆ ಸ್ವರ್ಗಲೋಕನ ಸುಪ್ಪತ್ತಿಗೆ ಇದ್ದಾಗೆ, ನಿನ್ನ ಮಾತುಗಳು ನನ್ನ ಹೃದಯಕ್ಕೆ ಸಂಜೀವನ ಇದ್ದಾಗೆ. ನಿನ್ ಬಿಟ್ಟಿದ್ರೆ ನೀರಿಂದ ಮೀನನ್ನು ಹೊರಗೆ ತೆಗೆದಾಗ ನಾನು ಪಾಡು. ಅಪ್ಪೋ, ಎಷ್ಟು ವೈನವಾಗಿ ಮಾತಾಡೋದು ಕಲ್ತಿದ್ದೀರಾ? ದೇವ್ ಸಾಕ್ಷಿಯಾಗಿ ನಿನ್ನ ಮಾತಿನ ಮೋಡಿನ ಮರಳು ಮಾಡ್ಕೋಬೇಕು ಅಂತ ಅಲ್ಲ ಚೆನ್ನಿ. ನಿನ್ ಮೇಲೆ ನನಗೆ ಎಷ್ಟು ಮಟ್ಟಿನ ಪ್ರೀತಿ ಪ್ರೇಮ ಇದೆ ಅನ್ನೋದು ಸಾಧ್ಯವಾಗಿದ್ರೆ ಹೃದಯ ಬಗ್ಗೆ ತೋರಿಸ್ಕೊಳ್ತಿದ್ದೆ. ಆದ್ರೆ ಮಾತು ಹಾಕಿ ಬಿಡಿ, ಈಗ ಸುಮ್ನೆ ಹುಡುಗ ಕಟ್ಟಿ ಅದಿರ್ಲಿ, ನಾವಿಬ್ರು ಇಲ್ಲೇ ಚಲಾಟ ಆಡ್ತಿದ್ರೆ ಹಾಗೆ ಅಂತ. ಹಿಂಗೇಂದ್ರೆ ನೆಂಚಿನಿ ಕದ್ದು ಕದ್ದು ಕಳ್ರಂತೆ, ಮುಚ್ಚು ಮರೆಯಲ್ಲಿ ಸರ್ಸ ಸಲಾಪ ಆಡ್ಕೊಂಡಿದ್ರೆ ಒಂದಿಲ್ಲ ಅಂತ ಒಂದಿನ ಯಾರು ಕಣ್ಕಾದ್ರೂ ಬಿದ್ದು ಊರವ್ರ ಮುಂದೆ ಪಂಚಾಯತ್ ನಡೆಯಕ್ಕಿಲ್ವಾ? ಆಗ ಮರವಾದಿ ಬರ್ತದ? ನೀವೇನು ಗಂಡಸರು ಹೆಣ್ಣಿಂಗ್ಸು ನನ್ನ ಗತಿ ಹೇಳಿ. ನೆಚ್ಚಿಕೊಳ್ಳ, ನನ್ನ ಕೈ ಬಿಟ್ಟು ಕತ್ಕೋ ದ್ರೋಹಿ ಅಂತ ನನ್ನ ಭಾವನೆ. ಹಾಗಂದ ನಾನು ಎಷ್ಟು ಬಿನ್ನೆ ನನ್ನ ಮಾತಿನಲ್ಲಿ ತಪ್ಪು ತಿಳ್ಕೊಂಡು ಬಿಟ್ಟಿ ರಾಜಪ್ಪ. ಅಲ್ಲ, ಕಾಲಕ್ಕೆ ಹಿಂಗೆ ಆಡ್ತಿದ್ರಿ, ನಾವು ಲಗ್ನ ಮಾಡ್ಕೊಂಡು ಸಂಸಾರ ಸಾಗಿಸೋದು ಯಾವಾಗ ಅಂತ? ಇವೆಲ್ಲ ಆಗೋಕೆ ನಿಮ್ ಜನ ನಿಮ್ ತಂದೆ ಸುಮ್ಕೆ ಬಿಡ್ತಾರಾ? ಸುಮ್ಕೆ ಬಿಡಿದ್ರೆ ತಲೆ ತೆಗಿತಾರೇನು? ನಮ್ಮ ಮದುವೆ ವಿಚಾರದಲ್ಲಿ ಹರಿಹರ ಬ್ರಹ್ಮಾದಿಗಳು ಬಂದ್ರು ನಾನ್ ಜಗ್ಗಲ್ಲ. ಈ ವಿಷಯದಲ್ಲಿ ನಮ್ಮ ಮನೆ ಋಣ ತೀರ್ಪು ಚಿಂತೆ ಇಲ್ಲ, ನಾನು ಮಾತ್ರ ನಿನ್ ಮದುವೆ ಆಗದಂತ ಖಚಿತ. ದೇವಿಯ ಸಾಕ್ಷಿಯಾಗಿ ನಿನ್ನನ್ನು ನನ್ನ ಧರ್ಮ ಪತ್ನಿಯನ್ನಾಗಿ ಸ್ವೀಕರಿಸಿದ್ದೇನೆ. ಅಂಚಿನ ಅರ್ಥವ ಬಿಡಿಸೇಳಿ ಮಾವನ ಮಗನೇ, ಮಾತಿನ ಮಲ್ಲನೆ ಮೋಹಿಸಿ ಗೆಳೆದು ನೀ ಮನಸ್ಸಿನ ಆಸೆ ಕಣ್ಣು ತಿಳಿಸಿದೆ ಅರ್ಥವ ತಿಳಿನಿ. ಮಾವನ ಮಗಳೇ ಮುತ್ತಿನ ಹರಳೆ ಮೋಹದ ನಗೆಯೋಳೆ ತುಂಬಾ ನಿಂತಿದೆ ನಿನ್ನ ಸುಂದರ ರೂಪದ ಪ್ರತಿಬಿಂಬ ಚಿನ್ನದ ನಿನ್ನ ಒಲುಮೆಯ ನಿನ್ನ ಜೀವನ ಸೂತ್ರದ ರಸ ಕುಂಭ ಇಂದಿಗೂ ನೀನೆ ಮುಂದೆಯು ನೀನೆ ಜನ್ಮ ಜನ್ಮಕ್ಕೂ ಜತೆ ನೀನೆ ಮಾವನ ಮಗಳೇ ಮುತ್ತಿನ ಹರಳೆ ಮೋಹದ ನಗೆಯೋಳೆ ಮಿಂಚುವ ನಿನ್ನ ಕಣ್ಣ ಅಂಚಿನ ಅರ್ಥವ ಬಿಡಿಸೇಳೆ ಮನಸ್ಸಿನ ಆಸೆ ಕಣ್ಣು ತಿಳಿಸಿದೆ ಅರ್ಥವ ತಿಳಿ ನೀನೆ
ಕುಳಿತು ತೂಗುವ ಬಾಪ್ರಿಯ ಜತೆಯಲ್ಲಿ ಸುಂದರ ನಿನ್ನ ಸನ್ನಿಧಿಯೊಂದೆ ಸ್ವರ್ಗ ಸೌಖ್ಯದ ಧನಿಯಿಂದೆ ಇಬ್ಬರ ಜೀವ ಬೇರೆನುವಂಥ ಭೇದವಿಲ್ಲ ಮುಂದೆ ಅವಿವೇಕಿ ಅಪ್ಪನಂತೆ ಅಪ್ಪ ಆಯ್ತೇನೋ ನಿನ್ ಚೆಲ್ಲಾಟ ರಾಸಕ್ರೀಡೆ ಅಲ್ಲ ಮನೆ ಮರ್ಯಾದನೆ ಹಾಳು ಮಾಡೋದು ಕೊಟ್ಟಿದ್ಯಲ್ಲೋ ಓದೋಳು ಓದ್ಲು ನಿಮ್ಮಮ್ಮ ಜೊತೆನೆ ನಿನ್ನ ತಗೊಂಡೋಗ್ಬಾರ್ದಾಗಿತ್ತೆ ಇದ್ದೊಬ್ಬ ಮಗ ಸತ್ತೋದ ಅಂತ ತಲೆ ತೋಕೊಂಡು ಹಾಯಾಗಿದ್ ಬಿಡ್ತಿದ್ನಲ್ಲ ಊರ ಮುಖ ಹಾಕೊಂಡು ತಿರುಗಿದಂತ ಕೆಲಸ ಮಾಡ್ತಾ ಇದೆಯಲ್ಲೋ ಕಂಡ ಅಪ್ಪ ನಿಮ್ಮ ಗೌರವ ಘನತೆಗೆ ಕಳಂಕ ತರೋ ಅಂತ ಅವಿವೇಕದ ಕೆಲಸ ನಾನೇನಪ್ಪ ಮಾಡಿದ್ದೀನಿ ಸುಮ್ಮನೆ ಗದರ್ಕೊಳ್ತಾ ಇದ್ದೀರಲ್ಲ ಇನ್ನೇನ್ ಮಾಡ್ಬೇಕೋ ಮುಟ್ಟಾಳ ಕೈ ಹುಣ್ಣಿ ಕರಡಿ ಬೇರೆ ಬೇಕೇನು ಆ ರಂಬೆನ್ ಕಟ್ಕೊಂಡು ಲೋಲಾಪ್ತಿ ನಡೆಸ್ತಾ ಇದೆಯಲ್ಲ ಇದು ಮನತನಕ್ಕೆ ಮರ್ಯಾದೆ ತರೋ ವಿಚಾರವೇನು ಊರವರೆಲ್ಲ ಛೀ ತೂತ ಉಜ್ಜಾಗಣ ಮಕ್ಕ ತುಂಬ ನಾನು ಅವನ ಜೊತೆ ಆಡಿ ಪಾಡಿ ನಲಿಯೋದಕ್ಕೊಂದು ಉದ್ದೇಶ ಇದೆ ಅಂತ ಅರ್ಥವಿದೆ ಅಪ್ಪ ಅರ್ಥವಿದೆ ಅಂತ ಅರ್ಥ ಮಾಡಿರೋದೆಲ್ಲ ಅನರ್ಥ ಏನು ಅದು ಅರ್ಥ ನಾನು ಅವಳನ್ನ ಪ್ರೇಮಿಸಿದ್ದೀನಿ ಪ್ರೇಮಿಸಿದ್ದೀಯಾ ಪ್ರೇಮ ಅಂದ್ರೆ ಮಕ್ಕಳಾಟ ಅಂತ ತಿಳ್ಕೊಂಡಿದ್ದೀಯೇನು ಮೊದಲು ಪ್ರೇಮದ ಅರ್ಥ ತಿಳ್ಕೊಂಡಿದ್ದೀಯೇನು ಪ್ರೇಮ ಅಂದ್ರೆ ಪ್ರಣಯಕೈ ನಡೆಸಿ ಬಾಳಿ ಬದುಕಬೇಕಾಗಿರೋ ಹೆಣ್ಣನ್ನ ಭೋಗರಾಸೆಗೋಸ್ಕರ ಬುಗ್ರಿ ಹಾಗೆ ನಡೆಸೋದಲ್ಲ ಎರಡು ಪವಿತ್ರಾತ್ಮಗಳ ಸಮ್ಮಿಳನ ಸಮ್ಮಿಳನ ಚದ್ರಂಗಿ ಹಾಕಿ ಚದ್ರ ಆಟವಾಡು ಬಿದ್ರೆಯೊಳಗಿನ ಚದ್ರೆ ಅಂದಿಗ್ ಚಕ್ಕಂದ ಆಡಿದ್ರೆ ಏನ್ ಚಂದ ರಾಜ ಅದಕ್ಕೂ ಒಂದು ಅಂತಸ್ತು ಗೌರವ ಪ್ರತಿಷ್ಠೆ ಅಂತ ಇದೆ ನಮ್ಮಂತಂದ ಅಂತಸ್ತು ಗೌರವಗಳಿಗೆ ಸರಸಮ್ಮನಾಗಿ ಈಡಾಗಬಲ್ಲ ಪ್ರತಿಷ್ಠಾ ಗೌರವ ಇದೆಯಲ್ಲೋ ಈ ಕೇವರ್ಸಿಗೆ ಹೋಗ್ಲಿ ಅಪ್ಪನ ಅಂತಸ್ತೇನು ನನ್ನ ಅಂತಸ್ತೇನು ರಾಜ ಅವಿವೇಕ ಅತಿರೇಕದಲ್ಲಿ ಅನರ್ಥಕ್ಕೆ ಆಮಂತ್ರಣ ಕೊಡಬೇಡ ನಡೀನಲ್ಲಿ ಅಪ್ಪ ಅಪ್ಪ ಮಕ್ಕಳ ಬಾಂಧವ್ಯದ ನಿಷ್ಕರ್ಷ ಸಮಯವಲ್ಲ ಇದು ಇದು ನಿನ್ ಸತ್ತು ಪರೀಕ್ಷೆ ಹೇಳು ನಿನಗೆ ಅಪ್ಪ ಬೇಕೋ ಇಲ್ಲ ಈ ಹೇಳ್ಬೇಕು ಅಪ್ಪ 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 ಅಂತ ಕರೆದು ನನ್ನ ಅಂತರಂಗದ ಅಂತಃಕರಣ ಕದಡ್ಬೇಡ ಕದಡನ್ನು ಕೊರಗಿಸ್ಬೇಡ ಈಗಲೂ ಹೇಳು ಈಗಲೂ ಹೇಳು ನಿನಗೆ ಅಪ್ಪ ಬೇಕೋ ಇಲ್ಲ ಈ ಹೇಳ್ಬೇಕು ಅಪ್ಪ ಇದೆಂಥ ಮಾತಪ್ಪ ಮಂಗಳಸೂತ್ರನ ಚೆನ್ನಿ ಕುತ್ತಿಗೆ ಕಟ್ಟಿ ಗೃಹಸ್ಥನಾಗಿದ್ದೀನಿ ವಿವಾಹ ಬಂಧದರಲ್ಲಿ ಸಿಕ್ಕಿ ಸತಿಪತಿಗಳಾಗಿದ್ದೀನಿ ಸತಿಪತಿಗಳ ಮದುವೆ ಅಂದ್ರೆ ಮಕ್ಕಳು ಕಟ್ಟೋ ಮರಳಿನ ಮನೆ ಅಲ್ಲ ಕಣು ಅದು ಹತ್ತಾರು ಜನಗಳ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ಸಂಪ್ರದಾಯಗಳ ಕಟ್ಟುನಿಟ್ಟಿನಿಂದ ಅಗ್ನಿ ಸಾಕ್ಷಿಯಾಗಿ ನಡೆಯೋ ಸಮಾರಂಭ ಕಣು ಸಮಾಜದ ಸಮ್ಮುಖದಲ್ಲಿ ಸಮ್ಮತಿ ಸೂಚಕ ಮುದ್ರೆ ಬಿದ್ದಾಗಲೇ ಅದನ್ನು ವಿವಾಹ ಬಂಧನ ಅಂತ ಕರೆಯೋದು ತಿಳಿತೇನೋ ಅವಿವೇಕಿ ಹಾಗಾದ್ರೆ ಅಗ್ನಿ ಸಾಕ್ಷಿಯಾಗಿ ಕೋಣೆಗೆ ಮಂಗಳಸೂತ್ರ ಬಿಗಿಸ್ಕೊಳ್ಳೋ ಹೆಣ್ಣುಗಳನ್ನ ಪತಿವೃತ್ತಿಯಾಗಿರ್ತಾರೇನು ರಾಜ ಗುಣಾವುಗುಣಗಳ ವಿಮರ್ಶೆ ಬೇಡ ನನ್ನ ಮಾತು ಏನು ಉತ್ತರ ಕೊಡ್ತೀನಿ ಮಾತ್ರ ಅದನ್ನು ಹೇಳು ನನ್ನ ದೃಢ ಸಂಕಲ್ಪ ಬದಲಾಯಿಸಿದ್ದಾರೆ ಹಾಗಾದ್ರೆ ನನ್ನ ಆಸ್ತಿ ನಿನಗೆ ಕಿರುಕಾಸು ಸಿಕ್ಕೋದಿಲ್ಲ ಬೇಕಾಗಿಲ್ಲ ನನ್ನ ಬಾಳನ್ನು ಭವ್ಯಗೊಳಿಸುವ ಚೆನ್ನೇ ನನಗೆ ಜೀವನಾಧಾರ ಅವಳು ನನ್ನ ಸಹತರಮಿಣಿ ನಿಮ್ಮ ಆಸ್ತಿ ಪಾಸ್ತಿ ಅಂತಸ್ತು ಯಾವುದೂ ಬೇಡ ನಡೀತೇನೆ ದೇವ್ರ ಬಿಡೋಕ್ ಮುಂಚೆನೆ ಬುಡ್ಸೈತ ಬಡದಾಕ್ಬಿಡಿ ನಮ್ಮಪ್ಪ ಅಂತ ನಾ ಬಡ್ಕಂಡೆ ಕೇಳಿದ್ರ ದ್ವಾರಣೆ ಮಾಡ್ಬಿಟ್ರಿ ನನ್ನ ಮಾತನ್ನ ಅನ್ಬೋದು ಅವನ್ ಹಾಗೆ ಅಡ್ಡದಾರಿ ಹಿಡಿದ್ರು ನಾನ್ ಏನ್ ಮಾಡ್ಲೋ ಭೈರ ಹಿಂಗಂತ ನೀವು ಮೊದ್ಲಿಂದ ಕೈ ಕಟ್ಕೊಂಡ್ ಕೂತಿದ್ದು ಕಲ್ಲು ಆತ ಅಡ್ಡದಾರಿ ಹಿಡ್ದಿದ್ದು ಅಲ್ಲ ಪೋಣದ ಕಡೆ ನೀರ ಹರಿತೈತೆ ನೀರ್ದೇನ್ ತೆಪ್ಪು ಈಗ ನಾನ್ ಏನ್ ಮಾಡು ಅಂತೀಯ ಭೈರ ಕೆರೆಗ ಬಾವಿಗ ಬಿದ್ಬಿಡು ಅಂತೀಯ ಅದಕ್ಕೂ ನಾನ್ ನಿಮ್ಗೆ ಡೆಪ್ಪಿಡ್ದೈತ ನೀವ್ ಯಾಕೆ ಕೆರೆ ಬಾವಿ ಬೀಳ್ಬೇಕು ಹುಂಕೇರಿ ನಾನ್ ಇದ್ಕೊಂಡ್ ದಾರಿ ಮಾಡ್ತೀನಿ ನೋಡೋರಂತೆ ಭೈರ ನನ್ ಕೈವಾಡವ ಯಮನಂಗೆ ಎದುರುದಿದ್ದವನೇ ನೋಡು ಈಗ ಈ ಭೈರ
ಹೆಂಗೂ ಒಂಟಿಯಾಗಿ ಸಿಕ್ಕಿದ್ಯಾ, ನಿನ್ನ ಆಟ ಏನು ನಡೆಯಕ್ಕಿಲ್ಲ, ಹೇಳ್ದಂಗ್ ಕೇಳ್ತೀಯಾ ಇಲ್ಲ ತೋಚಿದಂಗ್ ಮಾಡ್ಲ. ಚಾಂಡಾಲ, ಯಾರು ಇಲ್ದಿದ್ದೆ ಸಾಸಿ ಹೆಣ್ಣೆಸರ ಮೇಲೆ ಕೈ ಮಾಡಕ್ಕೆ ನಾಚಿ ಆಗಲ್ವಾ? ನಾಚಿಕೆ ಆದರ ಮನೆ ಹಾಳಾಯ್ತು. ಯಾರ ಚಾಟ ಆರ್ಭಟ ಅಲ್ಲ ಬೇಡ ಚಿನ್ನ. ನೀನು ಒಂದಲ್ಲ ಒಂದ್ ದಿವ್ಸ ಹಿಂಗ್ ಒಂಟಿಯಾಗಿ ಸಿಕ್ತೀಯ ಅಂತ ನಾನು ಬೋಧಿಸಿದ ಜಾತಕ ಪಕ್ಷ ನಿಗಾ ಮಡಗಿದ್ದೆ. ಇವತ್ತೆಂಗೂ ಸಿಕ್ಕಿಬಿಟ್ಟಿದ್ಯ. ಬೋಧಿಸಿದ ಈ ಅದಿಯಾಗಿ ಅಡಚಿಟ್ಟಿದ ಆಸೆನೆಲ್ಲ ಇವತ್ತು ತೀರಿಸ್ಕೊಂಡ್ಬಿಡ್ತೀನಿ. ಹೇಳು, ನೀನಾಗಿ ಒಪ್ಪತ್ತಿಯಾ ಇಲ್ಲ ನಾನಾಗಿ? ಕೈ ಮಾಡಬೇಡ, ಹುಡುದು ನಾಟಕವಾಗೋಯ್ತೀಯ. ಹೆಣ್ಣಿನ ಮಾರ ತೆಗಿಯಕ್ ಬಂದ ಬಿಸಿಲಿಗೆ ಏನಾಯ್ತಂತ ಪುರಾಣಕ್ಕೆ ತಿಳ್ಕೊಂಡಿದ್ಯಾ? ಏಯ್, ಆ ನಿನ್ ಪುರಾಣದ ಕಟ್ಟಕತೆ ಕಂತೇನಲ್ಲ ತಪ್ಪಿಸಾಕು. ನೋಡ್ತೀನಿ ನಿನ್ ತಾವಿರ ಅದ್ ಯಾವ ಪತಿ ಹೊತ್ತೆ ಮೈಮ ನಿನ್ ಕಾಪಾಡ್ತಾ ಪಾಪಿಗೆ ಸಿಕ್ಕಿ ಮನೆ ಹೋಗೋದು ಮುಂಚೆ ಯಾವ್ದಾದ್ರು ನದಿಗೆ ಕಿರಕು ಹಾಕೋದ್ರಿ. ಐಶ್ವರ್ಯ ಅಂತ ಅವ್ರ ಪ್ರೇಮಕ್ಕೆ ಭಂಗ ತಂದೆ ಇಷ್ಟೆಲ್ಲ ಅನರ್ಥಕ್ಕೆ ಕಾರಣವಾಯ್ತು. ಪಂಡಿತ್ರಿ, ಅವರ ದೇಹ ಹೋದ್ರು ಅವಳ ಆತ್ಮ ಕಂಟಿರೋ ಪ್ರೇಮ ಇವನು ನಿನ್ನೂ ಬಿಟ್ಟಿಲ್ಲ. ಆಮೇಲೆ ಅವನು ಮನಸ್ಸಿಗೆ ಶಾಂತಿ ಆಗಲಿ ಅಂತ ಇನ್ನೊಂದು ಮದುವೆ ಮಾಡಿದೆ. ಏನೋರೇನು ಹುಡುಗಿ ಈ ಗೌರಿ, ಪಾಪ ಅವಳ ಜೀವನವೂ ವ್ಯರ್ಥವಾಯ್ತು. ಪ್ರತಿ ಹುಣ್ಣಿಮೆ ಅವಳಿಗೆ ಈ ಮೋಹಿನಿ ಕಾಟ ತೊತ್ತಿದ್ದೇ ಅಲ್ಲ.
ಓರಿ ಬಹಳ ದಿನಗಳ ಬೈಕ್ ಇಂದು ಫಲಿಸಿತು. ಅಗು ಸೂರ್ಯೋದಯ, ನಾನಿನ್ನು ಹೋಗಬೇಕು. ಮುಂದಿನ ಪೌರ್ಣಿಮೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ, ಎಲ್ಲೆಲ್ಲಿ ನೋಡಿದರು ಅಲ್ಲಿ ನಿನ್ನ ಕೀರುತಿ, ಎಲ್ಲೆಲ್ಲಿ ನೋಡಿದರು ಕೂಡಿರುವ ಶ್ರೀಪತಿ, ಎಲ್ಲಿರುವೆ ತಂದೆ ಬಾರೋ. ಜೈ ಬಜರಂಗಬಲಿ. ಜೈ ಬಜರಂಗಬಲಿ. ನೀನಾ? ನಿನ್ ಮೈ ಬಂತರು, ನಿನ್ ಬುದ್ಧಿ ಬಲಿಲಿಲ್ವಲ್ಲ. ಛೇ, ನಾನು ಬ್ರಹ್ಮಚಾರಿ, ಬಿಡು ದಾರಿ ಬಿಡು. ನಾನು ಬ್ರಹ್ಮಚಾರಿನೇ, ನೀನು ಕಣ್ಣು ಬಿಡು. ಓ, ನೀನು ದಾರಿ ಬಿಡೋವರೆಗೂ ನಾನು ಕಣ್ಣು ಬಿಡಲ್ಲ. ಇದೇ ಹಠವಾದ್ರೆ ನೀನ್ ಕಣ್ಣು ಬಿಡೋವರೆಗೂ ನಾನು ದಾರಿ ಬಿಡೋದಿಲ್ಲ. ಜೈ ಬಜರಂಗ ಬಲಿ. ಮಾಯಿ ಮಹಾಮಾಯಿ, ದುಃಖ ಕಾರಣಿ, ಪುರುಷರ ಸರ್ವನಾಶಿನಿ. ಕಟ್ಮಡಗಪ್ಪ, ನಿನ್ನ ಕಾಲುಳೆ ಅರ್ಕತೇನಾ? ನೀನೇನು ಎಣ್ಣೊಟ್ಟೆ ಹುಟ್ಟು ಬಂದಿಲ್ವಾ? ಯಾರು ಹುಟ್ಟಿದವರು? ಹುಟ್ಟಿಸ್ತಾನ ಬ್ರಹ್ಮ, ಕಾಪಾಡ್ತಾರ ವಿಷ್ಣು, ನಾಶ ಮಾಡಲ ಶಿವ. ಇಲ್ಲಿ ಹಿಂದೆ ನಿನ್ನ ರೂಪಿನಿಂದಲೇ ಪುರುಷರ ಕೆಡಿಸುವುದ್ರೊಳಾಯ್ತು. ನಿನ್ನ ಶೌರ್ಯೋ ಶೌರ್ಯೋ. ಹೋದ ವರ್ಷ ಕತ್ತೆ ನೋಡಿ ಕುದುರೆ ಅಂತ ಹೇಳ್ತಿದ್ದ ಈಗ ಈ ವರ್ಷ ಪದ ಹೇಳೋ ಅಷ್ಟು ಮುಂದುವರೆದು ಬಿಟ್ಟಿದ್ಯಲ್ಲ. ಹಂಗಾದ್ರೆ ನೀನು ಮದ್ವೆ ಆಗುತ್ತಿಲ್ವಾ? ಇಲ್ಲ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಹಿಂಗಂತ ಹೇಳೋ ಎಳವೇ ಬಲ್ ಬೇಗ ಜಾರ್ ಬೀಳೋದು. ಮುಚ್ಚು ಬಾಯ್. ನನ್ನನ್ನು ಕದರಿಸೋಕೆ ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ನಾನು ಹನುಮನ ಭಕ್ತ, ಚಿರಂಜೀವಿ ಬ್ರಹ್ಮಚಾರಿ. ಅಷ್ಟ ಶಕ್ತಿಗಳ ಜೊತೆಗೆ ದುಷ್ಟ ಶಕ್ತಿನ ಅಂಗೈಲಿ ಹಿಡ್ಕೊಂಡು ಇನ್ನಿಷ್ಟು ಶಕ್ತಿ ಇದ್ದು ಹುಡುಕಾಡ್ತಾ ಇರೋನು. ನಾನು ಮುಟ್ಟಿದ್ರೆ ಕಬ್ಬಿಣ ಕರಗುತ್ತೆ, ನೀರು ಹಿಮದ ಗಡ್ಡಿ ಆಗುತ್ತೆ, ಹೆಣ್ಣು ಭಸ್ಮ ಆಗುತ್ತೆ. ಜೈ ಬಜರಂಗ ಬಲಿ. ಎಲ್ಲಿರುವೆ ತಂದೆ ಬಾರೋ. ಓ ಹಾಗೋ. Thank you.
ಬೇಡಣ್ಣ. ಎಲ್ಲೋಗಿತ್ತು ಸವಾರಿ? ರಾತ್ರಿನೆಲ್ಲ ಪತ್ತೇನೆ ಇಲ್ವಲ್ಲ. ಊರಿನಲ್ಲಿ ಇದ್ನಲ್ಲ, ಊರಿನಿಂದ ವನವಾಸಕ್ಕೆ ಹೋಗಿದ್ದೆ, ಅಲ್ಲೆಲ್ಲ ಇದ್ನಲ್ಲಪ್ಪ. ಬಿಡಬೇಡ, ಬೋರ್ ಐತಿರ ಬಜರಂಗ ಬಲಿ ಮುಂದೆ. ಗೊತ್ತಿಲ್ಲ ಗೊತ್ತಿಲ್ಲ, ಆಗ್ಲಿಲ್ಲ ಸಂಜೆ ಇಲ್ಲ, ರಾತ್ರಿ ಎಲ್ಲ ಪಿಶಾಚಿ ಅಲಿತಾ ಇದೆಯಲ್ಲ. ನಾನೇ ಇಲ್ಲ, ನಿಮ್ಮಪ್ಪ. ನೀನೇನಪ್ಪ ಮಾಡ್ತೀಯ? ನಿನ್ ವಯಸ್ಸಂಗ ಆಡಿಸ್ತಾ ಐತೆ. ಕಟ್ಕೊಂಡು ಎರಡು ಹೆಂಡತಿ ನಾವು ಒಂದು ಗಂಗೆ ಪಾಲ್ ಮಾಡಿದ್ರೆ ಇನ್ನೊಂದು ಮೂರು ದಾರಿ ಮಣ್ಣು ಕೊಡುತ್ತೆ, ಒಂದೊಂದಾರು ನೆಟ್ಟಿಗೆ ಬಾಳಿಸ್ತಾ. ಇನ್ಮೇಲಾದ್ರೂ ನನ್ನಂಗೆ ಬ್ರಹ್ಮಚಾರಿ ಆಗಿದ್ಬಿಡು, ಇಲ್ಲದೆ ಹೋದ್ರೆ ಎರಡು ಎರಡು ಬಟ್ಟ ಹಿಂಗ ತಿಂಗ್ ಮಂಗರಂಗ ಆಗ್ಬೇಡ. ಬಜರಂಗ ಬಲಿ ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ. ಹಗಲು ಇರುಳು ನಿನ್ನ ಹಿಂದೆ ತಿರುಗಾಡಿ ಬಲು ನೊಂದೆ, ಅಯ್ಯೋ ನಿನ್ನ ಕೊಲ್ಲುವ ಆಸೆ ಬಂದೆ, ಅದೆ ನನಗೆ ಗುರಿ ಎಂದೆ. ಭೈರ ಪಾತಕಿ ಭೈರ, ನಿನ್ನ ಅನ್ಯಾಯಕ್ಕೆ ತುತ್ತಾಗಿ ಚೆನ್ನಿ ಸತ್ತಳು. ಆದ್ರೆ ನಿನ್ನಲ್ಲಿ ಸೇರಿಕೊಂಡ್ರೆ ನೀ ಚೆನ್ನಿಯ ಛಲಕ್ಕೆ ತುತ್ತಾಗಿ ನೀನು ಸಾಯಲೇಬೇಕು. ಸಾಯಿ ಕೊರಗಿ ಕೊರಗಿ ಸಾಯಿ, ಅನ್ನ ನೀರಿಲ್ಲದೆ ಸಾಯಿ. ಆಶ್ಚರ್ಯ ಪರಮಾಶ್ಚರ್ಯ, ಈ ಮೋಹಿನಿ ಕಾಟಿಂದ ನನ್ನ ಮಗ ಬಿಡುಗಡೆ ಹೇಗಾದನು ಪಂಡಿತ್ರೆ? ಹಗಲು ರಾತ್ರಿ ನನಗಿದೇ ಕೊರಗಾಗಿ ಹೋಗಿದೆ. ಬಿಡುಗಡೆ ಆಗಲೇಬೇಕು, ಆದರೆ ಇದು ಯಂತ್ರ ಮಂತ್ರ ತಂತ್ರಶಕ್ತಿಯಿಂದ ಪರಿಹಾರ ಆಗೋದಲ್ಲ, ಭಕ್ತಿಯ ಪ್ರಭಾವದಿಂದಲೇ ಇದನ್ನು ಗೆಲ್ಲಬೇಕು. ಈಗ ನೆನಪಾಯಿತು, ಮಹದೇಶ್ವರ ಸ್ವಾಮಿ ಬೆಟ್ಟದ ಬಳಿ ನನ್ನ ಪರಿಚಯದ ಗೃಹಸ್ಥನೊಬ್ಬನಿದ್ದಾನೆ, ಆತನ ಮಗಳ ಹೆಸರು ಸರ್ವಮಂಗಳೆ ಅಂತ. ನೀವು ನೋಡಿದ್ದೀರಾ ಹುಡುಗಿನ? ಓಹೋ ನೋಡಿದ್ದೇನೆ. ಆಕೆ ರೂಪು ಗುಣ ವಯಸ್ಸು ತಕ್ಕ ಹಾಗೆ ಇದೆ. ಮಹದೇಶ್ವರನ್ ನಿಜವಾದ ಪರಮ ಭಕ್ತಳು ಅಂದ್ರೆ ಅವಳು. ನೀವು ಒಪ್ಪೋದಾದರೆ ನಾನೇ ಹೋಗಿ ಮಾತನಾಡಿ ನಿಮ್ ಸೊಸೆ ಆಗುವಾಗ ಮಾಡ್ತೇನೆ. ಅವಳ ಭಕ್ತಿ ಪ್ರಭಾವದಿಂದ ಮಹದೇಶ್ವರನ ಅನುಗ್ರಹವೂ ಆಗುತ್ತೆ, ನಿಮ್ಮ ಮಗನಿಗೆ ಮೋಹಿನಿ ಕಾಡದಿಂದ ಬಿಡುಗಡೆಯೂ ಆಗುತ್ತೆ. ಪಂಡಿತ್ರೆ ನಿಮ್ ಮಾತಿಗೆ ಪ್ರತಿ ಮಾತಿಲ್ಲ, ನೀವೇ ಹೋಗಿ ಮದುವೆ ಗೊತ್ತಮಾಡ್ಕೊಂಡು ಬಂದ್ಬಿಡಿ. ಮದುವೆ ಎರಡು ಖರ್ಚು ನಂದೇ ಆಗಿ ಹೋಗ್ಲಿ. ಮೋಹಿನಿ ಕಾಡದಿಂದ ನನ್ನ ಮಗ ಬಿಡುಗಡೆ ಹೊಂದಿದ್ರೆ ನಿಮ್ಮ ಉಪಕಾರ ಜೀವಾವಧಿ ಮರೆಯೋದಿಲ್ಲ. ಈಗಲೇ ಹೊರಟು ಬಿಡಿ. ಆಗಲಿ, ಎಲ್ಲವೂ ಆ ಮಹದೇಶ್ವರನ ಇಚ್ಛೆ. ಜಯ ಜಯ ಮಹದೇಶ್ವರ, ಜಯ ಹೇ ಜಗದೀಶ್ವರ, ಜಯ ಸಪ್ತಗಿರಿವಾಸ ಕೈಲಾಸವಾಸ ಸಲಭೋ ಶಂಕರ, ಜಯ ಜಯ ಮಹದೇಶ್ವರ. ಜಯ ಜಯ ಮಹದೇಶ್ವರ, ಜಯ ಹೇ ಜಗದೀಶ್ವರ, ಜಯ ಸಪ್ತಗಿರಿವಾಸ ಕೈಲಾಸವಾಸ ಸಲಭೋ ಶಂಕರ, ಜಯ ಜಯ ಮಹದೇಶ್ವರ. ಸುರಿದು ಮೀನಾ ಮೇಷ ಎಣಿಸಿದ್ರೆ ಹೇಗೆ ಸ್ವಾಮಿ? ನಿಮ್ ಮಗಳಿಗೆ ಕಂಕಣಮಲ ಕೂಡ್ ಬರಬೇಕೋ ಬೇಡವೋ? ಏನ್ ಸ್ವಾಮಿ, ಆ ಹುಡುಗನಿಗೆ ಮೂರನೇ ಮದುವೆ ಅಂತ ಹೇಳ್ತಾ ಇದ್ದೀರಿ. ಹಾಗಿರುವಾಗ ಹಾಗಿರುವಾಗ ಹೇಗೆ ಅಂತಲೇ, ಮದುವೆ ಏನೋ ಮೂರನೇದೇ ಇರ್ಬೋದು ಸ್ವಾಮಿ. ಆದ್ರೆ ಹುಡುಗ ಹೇಗಿದಾನು ಗೊತ್ತೆ? ಬಂಗಾರದ ಗಟ್ಟಿ, ಬಂಗಾರದ ಗಟ್ಟಿ ಸ್ವಾಮಿ.
ನಿಮ್ಮ ಮಗಳಿಗೆ ತಾನೆ ಏನು ವಯಸ್ಸು ಕಡಿಮೆ ಆಗಿರೋದು ಆದರೂ ನನ್ನ ಮಗಳು ಒಂದು ಮಾತು ಕೇಳಬೇಕಲ್ವೇ ಸ್ವಾಮಿ ಮಗಳ ಮಾತಿಗೆ ಮನ್ನಣೆ ಕೊಟ್ಟು ಮದುವೆ ಮಾಡೋದು ಮುಟ್ಟಾಳತನವಾಗುತ್ತೆ ಸ್ವಾಮಿ ಒಂದು ಕಾಸು ಖರ್ಚಿಲ್ಲ ಒಂದು ಕರಿ ಮಣಿ ತರಬೇಕಾಗಿಲ್ಲ ಇದರ ಮೇಲೋ ನಿಮ್ಮ ಮಗಳ ಜಾತಕ ನೋಡಿದ್ರೆ ಶಿವ ಶಿವ ಕುಜದೋಷ ಬೇರೆ ಇದೆ ಸ್ವಾಮಿ ನೀವು ಸುಮ್ಮನೆ ಹೂವನ್ನಿ ಶುಭಶ ಶೀಘ್ರಂ ಏನು ಸ್ವಾಮಿ ಎಲ್ಲವೂ ದೈವೇಚ್ಛೆ ಇದೆಲ್ಲ ದೈವೇಚ್ಛೆಗಳು ನಾವೇನ್ ತಾನೆ ಮಾಡೋದಕ್ಕೆ ಸಾಧ್ಯ ಕಣ್ಣು ಮುಚ್ಚಿದೋಳು ಕಟ್ಕೊಂಡು ಕಣ್ಣೀರು ಸುರಿಸಿದ್ರೆ ಏನು ಪ್ರಯೋಜನ ಓದೋಳು ಓದ್ಲು ಇನ್ನೊಂದು ಮದುವೆ ಮಾಡಿಕೊಂಡು ಎಲ್ಲರಂತೆ ಸಂಸಾರ ಒಂದಿಗ್ನಾಗಿರು ಮದುವೆ ಇನ್ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ಕೋಬೇಕಪ್ಪ ಸುಮ್ಮನೆ ಮದುವೆ ಮಾಡ್ಕೋ ಮಾಡ್ಕೋ ಅಂತ ನನ್ನ ತಲೆ ತಿನ್ಬೇಡಪ್ಪ ರಾಜು ನನಗಿರೋ ನೀನು ಒಬ್ಬನೇ ಮಗ ಮುಂದೆ ನೀನು ಚೆನ್ನಾಗಿ ಬಾಳಿ ಬದುಕಿ ವಂಶ ಕೀರ್ತಿ ತರಲಿ ಅಂತ ಅಲ್ವೇನೋ ನಾನು ನಿನ್ನ ನಿಷ್ಠ ಒತ್ತಾಯ ಮಾಡಿಸೋದು ಹೆಸರಿಗೆ ತಕ್ಕ ಹಾಗೆ ಹುಡುಗಿ ಸರ್ವಲಕ್ಷಣ ಸಂಪನ್ನಿಯಾಗಿ ಸರ್ವಮಂಗಳಿಯಾಗೇ ಇದ್ದಾಳಂತೆ ದೊಡ್ಡವ್ರ ಮಾತಿಗೆಲ್ಲ ಎದುರು ವಾದಿಸ್ಬೇಡ ನನ್ನ ಮಾತು ಕೇಳು ರಾಜು ಸರಿ ನಿಮ್ಮಿಷ್ಟ ಅದೇನೇ ಮಾಡ್ತಿರೋ ಮಾಡಿ ಮಹದೇಶ್ವರ ಏನ್ ಬಜರಂಗ್ ಬಲಿ ಎಲ್ಲಿಗೆ ಹೊರಟ್ಬಿಟ್ಟೆ ಇನ್ನೇನಪ್ಪ ಮಾಡ್ಲಿ ಮನೆಯಲ್ಲಿ ಮನುಷ್ಯರ ಕಾಟ ಹಾಗೆ ಕೂತು ಏಕಾಂತವಾಗಿ ಯೋಚನೆ ಮಾಡೋಣ ಅಂತ ಹೊರಟ್ರೆ ಮಧ್ಯದಲ್ಲಿ ನೀನು ಬಂದೆ ಇನ್ನೆಲ್ಲಿ ಯೋಚನೆ ಅಲ್ಲಯ್ಯ ಏರೆ ಅಂಥ ಕೊಳ್ಳೆ ಹೋಗುವ ಆಲೋಚನೆ ನಿಂಗೆ ಅದು ಈಗ ಏಕಾಂತವಾಗಿ ಏನಾದ್ರೂ ಸಂಸಾರ ತಾಪತ್ರವೇ ಇಲ್ಲ ಹೆಂಡತಿ ಮಕ್ಕಳ ಆಲೋಚನೆಯೇ ಹೇ ಹಾಳಾದ ನನ್ನ ಮುಖ ನೋಡಿದ್ರೆ ಬೇರೆ ಏನೂ ತೋರಲ್ವೇ ಮದುವೆ ಸಂಸಾರ ಮಕ್ಕಳು ಅದು ಇದು ಈ ಮೂರು ಬಿಟ್ಟು ಇನ್ನೇನು ಬೇರೆ ಮಾತೇ ಇಲ್ವೆ ಲೇ ನಿಲ್ಲಯ್ಯ ಅಲ್ಲಯ್ಯ ಹೀಗ ಅನ್ಬಿಟ್ರೆ ಹೇಗಯ್ಯ ನನ್ನ ಮದುವೆ ಜೊತೆಲಿ ನಮ್ಮಪ್ಪ ನಿನಗೂ ಒಂದು ಹುಡುಗಿನ ಗಂಟಾಕ್ಬೇಕು ಅಂತ ಓಡಾಡ್ತಾ ಇದ್ದಾರೆ ಕಣಯ್ಯ ಮಾತುಕತೆಗೋಸ್ಕರ ಶಾಸ್ತ್ರಿಗಳು ಬೇರೆ ಹೇಳಿ ಕಳಿಸಿದ್ದಾರೆ ಕಣಯ್ಯ ಯಾಕೆ ನಿಮ್ಮಪ್ಪರಿಗೆ ಕಂಡವರ ಮಕ್ಕಳ ಬಾವಿ ತಳ್ಳಿ ಮೇಲ್ ನಿಂತು ತಮಾಷೆ ನೋಡೋ ಇಚ್ಛೆ ಏನು ಹೋಗಯ್ಯ ಹೋಗು ಸಂಸಾರ ಜಂಜಾಡದೆ ನಿನ್ ತಳ್ಳುವ ಸಾಲು ಅಂತ ನನ್ನ ತಳ್ಳಬೇಕು ಅಂತ ಹೇಳ ನಿಮ್ಮಪ್ಪ ಕೆಲಸ ನೋಡು ಕೆಲಸ ನೋಡು ಅಲ್ಲಯ್ಯ ಯಾಕಯ್ಯ ಹಾಗಂತೀಯ ಸಂಸಾರ ಅಂದ್ರೆ ಒಂದು ಜೇನು ಗುಡಿದ್ದಾಗೆ ಕಣಯ್ಯ ಅನುಭವ ಇರೋ ರಸಿಕರು ತಮ್ಮ ಸುಖ ಸಂತೋಷಗಳಿಗೆ ಬೇಕಾಗಿರೋ ತೃಪ್ತಿಗಳನ್ನ ಆ ಜೇನುಗೂಡು ಕೈ ಹಾಕಿ ಸಾರನ ಅನುಭವಿಸ್ತಾರೆ ಕಣಯ್ಯ ಸಾರ ಏನು ಅನುಭವಿಸ್ತಾರಪ್ಪ ಅಕಸ್ಮಾತ್ ಒಂದು ಹುಳ ಕಚ್ಚಿಬಿಟ್ರೆ ಏನಾಗುತ್ತೆ ಅಲ್ಲ ನೀನು ಇದಕ್ಕೆ ಮುಂಚೆ ಒಂದು ಮದುವೆ ಮಾಡಿಕೊಂಡು ಸುಖ ಅನುಭವಿಸಿದ್ದಾಯ್ತಲ್ಲ ಈಗ ತಿಳಿದು ತಿಳಿದು ಇನ್ನೊಂದನ್ನು ಕುತ್ತಿ ಗಂಟು ಹಾಕೋಣ ಯೋಚನೆ ಮಾಡ್ತಾ ಇದೀಯ ಕೋತಿ ತಾನು ಕೆಡದಲ್ದಿ ವನಾನೆಲ್ಲ ಕೆಡಿಸ್ಕೊಂಡ ಹಾಗೆ ನನಗೆ ನೀನು ಉಪದೇಶ ಮಾಡಕ್ಕಿಲ್ಲ ಮದುವೆ ಸಂಸಾರ ಅಂತ ಮಾ ವೇದಾಂತಿ ಅಯ್ಯೋ ಮಂಕೆ ಬಲ್ಲವನೇ ಬಲ್ಲ ಬೆಲ್ಲ ಸವಿರ ಅಂತ ಹೇಳ್ತಾರೆ ಕಣ ತಿಳಿದವರು ನೀನೊಂದು ಮದುವೆ ಮಾಡ್ಕೋ ಆಮೇಲೆ ಗೊತ್ತಾಗುತ್ತೆ ಅದ್ರ ಸುಖ ಮಹಾ ಸುಖ ಕಂಡೋನು ತಾ ಸುಮ್ಮನೆರಯ್ಯ ಬಾಯಿ ಬಂದಿದ್ದೆ ಬಿಡಬೇಡ ಬೋರಂಟಿನ ಮೈ ತುಂಬಾ ಬಟ್ಟೆ ಹೊಟ್ಟೆ ತುಂಬಾ ಹಿಟ್ಟು ಸಿಕ್ಕರು ಈ ಕಾಲದಲ್ಲಿ ಇನ್ನು ಮದುವೆ ಬೇರೆ ಮಾಡ್ಕೊಂಡು ಮುಂಡ ಮೋಚ್ಕೋಬೇಕಷ್ಟೇ ಅಲ್ಲಯ್ಯ ದೇಶದಲ್ಲಿ ಮಳೆ ತಪ್ಪಿದ್ರು ಮನೇಲಿ ಮಕ್ಕಳಾಗದು ಮಾತ್ರ ತಪ್ಪಲಿಲ್ಲ ಇನ್ನು ಬರಗಾಲ ಬರ್ದು ಇನ್ನೇನಾಗತ್ತಪ್ಪ ಅನುಭವಿಸಿ ಆಡೋ ಮಾತಿನಲ್ಲಿ ಅರ್ಥವಿಲ್ಲ ಕಣ ಬಜರಂಗ ಹೋಗ್ಲಿ ಬಿಡಪ್ಪ ನನಗೇನು ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ಮದುವೆ ಅನ್ನೋದೊಂದಾದ್ರೆ ಯಾವ ತರದ ಭೀತಿ ಭಯ ಮೋಹಿನಿ ಕಾಟ ಇರೋಲ್ಲ ಅಂತ ದೊಡ್ಡವ್ರು ಹೇಳಿದ್ದಾರೆ ಮೇಲಾಗಿ ನೀನು ಬ್ರಹ್ಮಚಾರಿ ಯಾವಳೆಯ ಮೋಹಿನಿ ಚಿತ್ರಾಂಗಿನಿ ಬರ್ಲಿ ಹೇ ಬಜರಂಗ ಬಲಿ ಅಂದ ತಕ್ಷಣ ಮೋಹಿನಿ ಕಾಟವಾಗ್ಲಿ ಕಾಮನಿ ಕಾಟವಾಗ್ಲಿ ನನ್ನ ಹತ್ರ ತುಳಿಬಾರದು ತಿಳಿತೋ ಬೆಳಗಾದ ಮೇಲೆ ಗೊತ್ತಾಗೋದು ಅಳಿನ ಕುರುಡು ಗೊತ್ತಾಗುತ್ತೆ ಗೊತ್ತಾಗುತ್ತೆ ನಿನ್ ಪೌರುಷ ನಿನ್ ಪ್ರತಾಪ ಹಾಗೆ ಕಾಯ್ಕೊಂಡ್ರು ಇನ್ನೇನು ಬರ್ತಾಳೆ ಮೋಹಿನಿ ಬರ್ಲಿ ಯಾವ ಮೋಹಿನಿ ಬರ್ತಾಳ ಬರ್ಲಿ ಒಂದು ಮೋಹಿನಿ ಭುವನ ಮೋಹಿನಿ ಜಗನ್ ಮೋಹಿನಿ ಯಾವ ಪಾತಾಳ ಮೋಹಿನಿ ಆಗಲಿ ಒಂದು ಕೈ ನೋಡೇ ಬಿಡ್ತೀನಿ ಜೈ ಬಜರಂಗ ಬಲಿ ಎಲ್ಲಿರುವೆ ತಂದೆ ಬಾರೋ ಎಲ್ಲಿರುವೆ ತಂದೆ ಬಾರೋ मम जीवन हेतु
ಭೂತಗಣಾಧಿಪನಾದ ಮಹದೇಶ್ವರನ ಮಹಾಭಕ್ತನ ಮುಂದೆ ನಿನ್ನೆ ಈ ಕ್ಷುದ್ರ ಆಟ ಸಾಗುವುದಿಲ್ಲವೇ? ಇಲ್ಲ, ಸಾಧ್ಯವಿಲ್ಲ, ಸಾಧ್ಯವಾಗುವುದೂ ಅಲ್ಲ. ಹಾಗಾದರೆ ಬೇರೆ ಯಾವ ದಾರಿಯೂ ಇಲ್ಲವೇ? ನನ್ನ ಆಶಸ್ಸು ಮೂವ್ ಮಾಡಿ ಹೋಗಬೇಕೆ? ಆಗದು, ಆಗದು. ನಿರಾಶೆ ಏಕೆ? ಭಕ್ತಿಯನ್ನು ಯುಕ್ತಿಯಿಂದ ಗೆಲ್ಲು. ಮುಂದಿನ ಅಮಾವಾಸ್ಯ ಅವನೊಬ್ಬನೇ ಇರುವಂತೆ ಮಾಡಿ ನಿನ್ನ ಇಚ್ಛೆಯನ್ನು ನೆರವೇರಿಸಿಕೊ. ಎಚ್ಚರ, ಸ್ವಲ್ಪ ವ್ಯತ್ಯಾಸವಾದರೂ ಮಹದೇಶ್ವರನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಸಫಲವಾಗುವ ಉಪಾಯ ಮಾಡು. ಸರಿ. ಅಮಾವಾಸ್ಯೆ, ಅಮಾವಾಸ್ಯೆ, ಅವನೊಬ್ಬನೇ ಇರುವಾಗ, ಅವನೊಬ್ಬನೇ ಇರುವಾಗ, ಒಬ್ಬನೇ ಇರುವಾಗ. ಹೇಳು
ನೀವು ಮಹದೇಶ್ವರನ ಪರಮ ಭಕ್ತಳು. ಮಹದೇಶ್ವರ, ಮೋಹಿನಿ ಬರ್ತಾಳಂತೆ. ಮೋಹಿನಿ ಬಂದವಳು ನನ್ನ ಹಿಡ್ಕೊಂಡ್ಬಿಡ್ತಾಳಂತೆ. ಹಿಡ್ಕೊಂಡ್ರೆ ಬಿಟ್ಟು ಬಿಡ್ತೀನೋ? ನನ್ನ ಯಾರು ಅಂತ ತಿಳ್ಕೊಂಡಿದ್ದಾಳೆ. ಆಂಜನೇಯನ ಅಪರ ಅವತಾರ, ಹನುಮಪ್ಪನ ಭಕ್ತ. ನನ್ನ ಹತ್ರ ಈ ಹನುಮಂತನ ತಾಯಿ ತಿರೋವರೆಗೂ ಯಾರು ಏನು ಮಾಡಕ್ ಸಾಧ್ಯಿಲ್ಲ. ಜೈ ಭಜರಂಗ ಬಲಿ. ಹೌದು, ನಿಜವಾಗ್ಲೂ ಅವ್ರು ಬಂದು ಹಿಡ್ಕೊಂಡ್ರೆ ಏನಪ್ಪ ಮಾಡೋದು? ಕೂತ್ಕೊಂಡಿದ್ರು ಹೇಳ್ಕೋತಾಳೆ, ಮಲಗ್ಬಿಟ್ರು. ಯಾರದು ಇಷ್ಟೊತ್ತಲ್ಲಿ ನನ್ನ ಕರೆಯೋರು? ನಾನು ಅಂದ್ರೆ ನಾನೇ. ನಾನು ಯಾರಂದ್ರೆ ಮನುಷ್ಯ ಮೃಗುವ? ಮನುಷ್ಯರೇ ಬುದ್ಧಿ, ಮನುಷ್ಯರೇ ಬುದ್ಧಿ. ಇರಬೇಕಿರಬೇಕು, ಮನುಷ್ಯರೇ ಇರಬೇಕು. ಮೃಗ ಹೇಗೆ ಮಾತಾಡಕ್ ಸಾಧ್ಯ? ಅಯ್ಯೋ, ಹೆಣ್ಣು ಮೋಹಿನಿ. ಮೋಹಿನಿ ಅಲ್ಲ, ಹೆಣ್ಣು. ಆ ಹೆಣ್ಣನ್ನೇ ನಾವು ಮೋಹಿನಿ ಅಂತ ಕರೆಯೋದು. ನೀನೇ ಹಾಸಿಕ ಮೋಹಿನಿ ಆಗಿರ್ಬಾರ್ದು. ಅವನು ಹೆಣ್ಣು, ನೀನು ಹೆಣ್ಣು. ಹೆಣ್ಣಾಗಿ ಕಾಡಿತ್ತು ಮಾಯೆ. ಅದರಲ್ಲಿ ನೀನ್ಯಾವ ಜಾತಿ ಸೇರಿದ ಹೆಣ್ಣು? ಹಣ್ಮಾರ ಹೆಣ್ಣು. ಬುದ್ಧಿ, ಎಲ್ಲಿ ಹೋಯ್ತು ನಿಮ್ ಕಣ್ಣು? ಈ ಹೆಣ್ಣು ಮೇಲೆ ಬಂದಿದೆ. ಅದಿರ್ಲಿ, ನಿನ್ನ ಹೆಸರು?
ಹೆಸರು ಕಾಳು ಬಿದ್ರೆ ಬೇರೆ ಕಾಳು. ಎಷ್ಟು ಸೊಗಸಾಗಿ ಮಾತನಾಡ್ತೀಯ ನನ್ನ ರಜಿನಿ. ಅದಿರ್ಲಿ, ತಮಾಷೆ ಮಾಡಬೇಡ. ನಿನ್ನ ಹೆಸರು? ಹೆಸರು ಹೆಸರು ಸೆಲ್ವಿನ್. ಅಯ್ಯೋ ಅಯ್ಯೋ, ಎಷ್ಟು ಸೊಗಸಾದ ಹೆಸರು, ರೂಪದಲ್ಲೂ ಅಷ್ಟೇ. ಬುದ್ಧಿ ಬಿಡಿ ಕೈನ. ಅದಿರ್ಲಿ, ನೀವ್ ಯಾಕೆ ಒಂಟಿಯ ಕೂತ್ ಬಿಟ್ಟಿದ್ದೀರಿ? ಯಾಕೆ ಕೂತಿದ್ದೀನಿ, ಯಾವಾಗ ಕೂತಿದ್ದೀನಿ, ಯಾರಿಗೋಸ್ಕರ ಕೂತಿದ್ದೀನಿ ಅನ್ನ ಬಾಯಿ ಬಿಟ್ಟು ಹೇಳೋಗಿಲ್ಲ. ಅದೊಂದು ರಹಸ್ಯ. ಯಾರತ್ರ ಬಾಯಿ ಬಿಟ್ರು, ಹೆಂಗಸ್ರ ಹತ್ರ ಬಾಯಿ ಬಿಡಬಾರ್ದು. ಯಾಕೋ ಯಾಕೋ ಅಂದ್ರೆ ಊರೆಲ್ಲ ಡಂಗೂರ ಸಾರ್ಕೊಂಡ್ ಬಿಡ್ತಾರೆ ಠಾಮ್ ಠಾಮ್ ಅಂತ. ಹೋಗ್ಲಿ ಬಿಡಿ, ಮಾತಾಡಿ ಮಾತಾಡಿ ನಿಮ್ ಗಂಟಲೋಣ ಹೋಗಿದೆ. ತಗೊಳ್ಳಿ ಹಣ್ಣು. ಅಯ್ಯೋ, ಹೆಣ್ಣಿನ ಕೈಯಿಂದ ಆಗೊಂದು ಹಣ್ಣು ರುಚಿಯಾಗಿರ್ಬೇಕು. ಎಲ್ಲಿದೆ ತಂದೆ ಬಾರು ಮಾರುತಿ, ಎಲ್ಲಿದೆ ತಂದೆ ಮೋಹಿನಿ ಬರ್ತಾಳಂತೆ, ನನ್ನ ಹಿಡ್ಕೋತಾಳಂತೆ. ಹೇಗ್ ಹಿಡ್ಕೋತಾಳ ಹಿಡ್ಕೊಳ್ಳಪ್ಪ, ನಾವ್ ಯಾರು ಗೊತ್ತು? ಬ್ರಹ್ಮಚಾರಿ ಆಂಜನೇಯನ ಅಪರಾವತಾರ. ಎಲ್ಲಿರೋ ತಂದೆ ಬಾರು ಮಾರುತಿ, ಎಲ್ಲಿರೋ ತಂದೆ ಬಾರು. ವ್ಯತ್ಯಾಸವಾದರೂ ಮಹದೇಶ್ವರನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಎಚ್ಚರ. ಆಶ್ಚರ್ಯ, ಇದ್ದಕ್ಕಿದ್ದಂತೆ ಹಾವಮಾಯ. Thank you.
ಮರಿದು ಎಲ್ಲ ಮಾಯಮಯವಾಗಿರುವುದು ಕನಸು ಇದು ನನಸು ಕಾಣದೆ ಮತಿ ಮಂಕಾಗಿರುವುದು ಏನಿದು ಯಾರಿದು ಯಾವುದು ತೋರದು ಎಲ್ಲ ಮಾಯಮಯವಾಗಿರುವುದು ಕನಸು ಇದು ನನಸು ಕಾಣದೆ ಮತಿ ಮಂಕಾಗಿರುವುದು ಕಾಣುವುದೆಲ್ಲ ಸತ್ಯವ ಚಿನ್ನ ಕೇಳುತ್ತ ಉತ್ತರ ಕಾಣದಿರೆನ್ನ ಹುಟ್ಟಿನಂತಹ ಸಮಯ ನೀ ವ್ಯರ್ಥ ಮಾಡದಿರು ನಿನ್ನಿನಿಯ ಕಾಣುವುದೆಲ್ಲ ಸತ್ಯವ ಚಿನ್ನ ತೋರಿ ಬಳುಕುವೆಯೇ ಬಲ್ಕೊಂಕಿಸಿ ಕೊರಳನ್ನು ಕುಣಿಸುವೆಯೇ ಅಂಕೆ ಇಲ್ಲದ ಚಂಚಲ ಕಣ್ಗಳ ಬಾಣವ ಬೀರುವೆ ಯಾಕೆ ಹಿಂದಿನ ಜನ್ಮದ ಸಂಗಮಿಯೋ ನೀ ಬಯಸಿದ ಮೋಹದ ರಗಿಣಿಯೋ ಆಗ ತೀರದ ಆಸೆಯನೆಲ್ಲ ಈಗ ಪಡೆಯಲು ಇದು ಯಾರಿದು ಯಾವುದು ತೋರದು ಎಲ್ಲ ಮಾಯಮಯವಾಗಿರುವುದು ಕನಸು ಇದು ನನಸು ಕಾಣದೆ ಮತಿ ಮಂಕಾಗಿರುವುದು ಕಾಣುವುದೆಲ್ಲ ಸತ್ಯವ ಚಿನ್ನ ಕೇಳುತ್ತ ಉತ್ತರ ಕಾಡದಿರೆನ್ನ ಹುಟ್ಟಿನಂತಹ ಸಮಯ ನೀ ವ್ಯರ್ಥ ಮಾಡದಿರು ನಿನ್ನಿನಿಯ ಕಾಣುವುದೆಲ್ಲ ಸತ್ಯವ ಚಿನ್ನ ಮೋಹಿನಿಯೋ ಆ ಚಂದಿದ ಲೋಕದ ದೋಹಿಣಿಯೋ ನನ್ನೆದೆ ಸೋತು ತನ್ಮಯವಾಯ್ತು ನಿನ್ನದು ಪ್ರಾಣ ಎನಿಸಿ ಆಯ್ತು ಇಂತಹ ಸ್ನೇಹದ ಮಕರಂದ ನಾವು ಸವಿಯುತ್ತ ಬಾಳಿರೆ ಅನುವಿಂದ ಜನ್ಮ ಜನ್ಮದಾಯಿ ಅನುಬಂಧ ತುಂಬಿ ಹರಿವುದು ಸಂತಸದಿಂದ ಕಾಣುವುದೆಲ್ಲ ಸತ್ಯವ ಚಿನ್ನ ಕೇಳುತ್ತ ಉತ್ತರ ಕಾಡದಿರೆನ್ನ ಮುತ್ತಿನಂತಹ ಸಮಯ ನೀ ವ್ಯರ್ಥ ಮಾಡದಿರು ನಿನ್ನಿನಿಯ ಹಣ್ಣಿನ ಪ್ರಭಾವ ಅಲ್ಲ ಕಣಯ್ಯ, ಇದು ಹೆಣ್ಣಿನ ಪ್ರಭಾವ. ಸರಿ, ಇದು ಯಾವಾಗ್ಲಿಂದ ಹೀಗೆ? ಓದ ಅಮಾಸೆಯಿಂದ. ಅಮಾಸೆ? ಅದ್ ನಾನ್ ಸರಿ ಮಾಡ್ತೀನಿ. ನೋಡು, ನೀವು ಹೊರಗಿರಿ. ಎಷ್ಟ್ ಹೂಕೊಂಡ್ರು ಬಡ್ಕೊಂಡ್ರು ಬಾಕಲ್ ತೆಗಿಬಾರ್ದು. ಆಯ್ತು ಆಯ್ತೇನು? ಆಯ್ತು. ಜೈ ಮಹಾಕಾಳಿ. ಜೈ ಕಾಳಿ. ಜೈ ಭಯಂಕರ ಕಾಳಿ. ಜೈ ರುದ್ರ ಕಾಳಿ. ಜೈ ಕಾಳಿ. ಕ್ರಾಮ್ ಕ್ರೀಮ್ ಕ್ರೀಮ್.
ಗಂಡ ಮನೆಯಲ್ಲಿಲ್ಲ, ನಿನಗೆ ಅದೇ ಚಿಂತೆ ಅಲ್ಲವೇ ತಾಯಿ? ಹೌದಪ್ಪ, ಈಗ ಅವನು ಎಲ್ಲಿದ್ದಾನೆ? ಹಾಲಕ್ಕಿ ನುಡಿದೈತೆ, ನುಡಿದಂತೆ ನಡೀತೈತೆ, ಮೋಹಿನಿ ಕಾಟ ಹಿಡಿದೈತೆ, ನಿನ್ನ ಮಗನ್ನ ಹೊತ್ಕೊಂಡು ಹೋಗೈತೆ. ಅಪ್ಪ, ನೀನೇನ್ ಕೇಳಿದ್ರು ಕೊಡ್ತೀನಿ, ಇದಕ್ಕೆಲ್ಲ ಏನ್ ಕಾರಣ ಅದನ್ನ ಹೇಳ್ತೀಯಪ್ಪ? ಹಾಲಕ್ಕಿ ನುಡಿದೈತೆ, ನುಡಿದಂತೆ ನಡೆದೈತೆ, ಅಮ್ಮನ ಲಗ್ನಕ್ಕೆ ಸರ್ಪದೋಷ ತಗಲೈತೆ, ದೋಷ ತೀರಿಲ್ಲ, ತೀರದೆ ಸುಖವಿಲ್ಲ. ಅಮ್ಮಯ್ಯ, ನೀನೊಂದು ಸಾಹಸ ಕಾರ್ಯ ಮಾಡಬೇಕು, ಮಾಡಿ ಫಲ ಪಡೆಯಬೇಕು. ಹೇಳಪ್ಪ, ಏನ್ ಬೇಕಾದ್ರೂ ಸರಿ, ಈ ಯೋಚನೆಯಿಂದ ಬಿಡುಗಡೆಯಾಗಿ ಇವಳು ಸಂತೋಷವಾಗಿದ್ದ ಅಷ್ಟೇ ಸಾಕು. ಕಾಲಕ್ಕೆ ನುಡಿದೈತೆ, ನುಡಿದಂತೆ ನಡೆದೈತೆ, ಕಾಲು ನಡಿಗೆಯಿಂದಲೇ ಪಂಚ ಪುಣ್ಯ ಕ್ಷೇತ್ರ ದರ್ಶನ ಮಾಡಿದರೆ ದಾರಿ ತಾನಾಗಿ ಸಿಕ್ಕತೈತೆ, ಮರೆ ಬೆಳಗುತ್ತೈತೆ. ಜಯವಾಗಲಿ, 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 ಜಯವಾಗಲಿ. ಅಮ್ಮ ಸರ್ವಮಂಗಳ, ಎಲ್ರೂ ಹೇಳ್ದಾಗೆ ಭಕ್ತಿ ಪೂಜೆ ಪುಣ್ಯ ಪುರಸ್ಕಾರ ಅಂತ ಎಲ್ಲ ಮಾಡಿದ್ವಿ, ಇದನ್ನು ಒಂದು ಭಕ್ತಿ ಶ್ರದ್ಧೆಯಿಂದ ಮಾಡ್ಬಿಡಮ್ಮ. ಇದ್ರ ಮೇಲೆ ಆ ಮಹದೇಶ್ವರನ ಇಚ್ಛೆ. ಮಹದೇಶ್ವರ,
शिवाय शिवाय नमः ओम नमः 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 शिवाय शिवाय नमः शिव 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 शिवाय नमः ओम नमः शिवाय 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 शिवाय नमः शिव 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 शिवाय नमः ओम नमः शिवाय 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 शिवाय नमः गुरुराज सिद्धारूढ समर्थ बेळगुवे नारदिया गुरुवर बेळगुवे नारदिया गुरुराज सिद्धारूढ समर्थ बेळगुवे नारदिया गुरुवर बेळगुवे नारदिया ಕಾಪೇಕ್ಷೆಗೆ ತತ್ವಂಪದದ ಅರ್ಥವ ಬಾಧಿಸಿದಿ ಗುರುವರ ಅರ್ಥವ ಬಾಧಿಸಿದಿ ಪುಷ್ಟವಾಹನ ಶಂಕರ ನಾಮೋಚಾರವ ಮಾಡಿಸಿದಿ ನಾಮೋಚಾರವ ಮಾಡಿಸಿದಿ ಶಿವ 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 ಶಿವಾಯ ನಮಃ ಶಿವ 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 ಶಿವಾಯ ನಮಃ ಶಪ್ಪ ಸಾಕಪ್ಪ ಸಾಕು ನಾಳೆ ಆಗಲದು ಅಲ್ದು ಸುಸ್ತಾಗಿ ಹೋದೆ ಹೊಟ್ಟೆ ಬೇರೆ ತಾಳ ಹಾಕ್ತಾ ಇದೆ ಇದರ ಮೇಲೆ ಉರಿ ಬಿಸಿಲು ಬೇರೆ ಅಯ್ಯೋ ಅಪ್ಪ ನಮ್ಮಪ್ಪ ಹನುಮಪ್ಪ ಅವತ್ತಾವತ್ತು ಒಂದು ಹೆಣ್ಣು ಬಂದು ಹಣ್ಣು ಕೊಟ್ಟು ನನ್ನೆಷ್ಟೋ ಸಂತೈಸಲು ಇವತ್ತು ಯಾರಾದ್ರೂ ಹಣ್ಣು ಹಂಪಲು ತಂದು ಕೊಡಬಾರ್ದೆ ನನ್ನ ಹೊಟ್ಟೆ ತಣ್ಣಗೆ ಮಾಡಬಾರ್ದೆ ಹಣ್ಣು ಹಣ್ಣು ರಸಭರಿತವಾದ ಹಣ್ಣು ಅಯ್ಯೋ ಬಜರಂಗಬಲಿ ಏನಪ್ಪ ನಿನ್ನ ಲೀಲೆ ಏನೋ ತುಂಬಿತು ಯಾಕೋ ನಿದ್ದೆ ಬರ್ತಾ ಇದೆಯಲ್ಲ ಹೊಟ್ಟೆ ತುಂಬಂದ್ಮೇಲೆ ನಿದ್ದೆ ಬರಬೇಕಾದ ಸಹಜವೇ ಮಲಗೋದಕ್ಕೊಂದು ಮಂಚ ಅದರ ಮೇಲೆ ಒಂದು ಸುಕ್ಕತ್ತಿಗಿದ್ದು ಎಷ್ಟು ಚೆನ್ನಾಗಿರ್ತಿತ್ತು ಬಜರಂಗಬಲಿ ಅಷ್ಟನ್ನು ಕರುಣಿಸಬಾರದೆ ಮಂಚ ಸುಕ್ಕತ್ತಿಗೆ ಆಹಾ ಇದಲ್ಲವೇ ಅದೃಷ್ಟ ಇದಲ್ಲವೇ ವೈಭವ ಈ ಸುಖ ಈ ಸಂತೋಷ ಯಾವ ಕುಬೀರನ ಮಗನಿಗಿದೆ ಬೇಡ ಬೇಡ ಅಂದ್ರು ಕಾಲ ಹತ್ರ ಬಂದು ಬೀಳ್ತಾ ಇದೆ ಅದೃಷ್ಟ ಅಂದ್ರೆ ಹೀಗಿರ್ಬೇಕು ಜೈ ಬಜರಂಗಬಲಿ ನಮ್ಮಪ್ಪ ಹನುಮಪ್ಪ ಇಷ್ಟೆಲ್ಲ ಸುಖ ಸಂತೋಷ ವೈಭವ ಬಂದ ಮೇಲೆ ನನ್ನ ಸೇವೆ ಮಾಡೋದಕ್ಕೆ ಒಂದು ಹೆಣ್ಣು ಬೇಡವೆ ಬ್ರಹ್ಮಚಾರಿ ಬಾಬಾರೋ ಬ್ರಹ್ಮಚಾರಿ ಬಯಸಿ ಬಂದ ಹೆಣ್ಣು ನಾನು ಸುಗುಣ ಸುಂದರಿ ವೈಯಾರಿ ನಾರಿ ನನ ನೋಡು ಒಂದು ಸಾರಿ ಕೋರಿದ್ದೆಲ್ಲ ಕೊಡಲು ಬಂದ ಕಿನ್ನರಿ ಯಾವೂರ ಸುದ್ದಿ ಇಲ್ಯಾಕೆ ಬಂದೆ ಕೊಬ್ಬಿ ಉಬ್ಬು ಹಾರಿಸಿ ಕರೆದರಿವನು ಉಬ್ಬಿ ಹೋಗಲಿ ಸಾಕು ನಿನ್ನ ಬೇಲೆ ನೀ ದೂರ ಹೋಗು ಸುಮ್ಮನೆ
ಹೋಗದಿದ್ರೆ ಬೆನ್ನು ಮೂಳೆ ಮುರಿವೆನಿ. ಯಾಕೋ ನಿನಗೆ ಸಿಟ್ಟು, ನೀ ಸ್ವಲ್ಪ ಕೈಯ ಮುಟ್ಟು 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 ಮುಟ್ಟು. ಯಾಕೋ ನಿನಗೆ ಸಿಟ್ಟು, ನೀ ಸ್ವಲ್ಪ ಕೈಯ ಮುಟ್ಟು ತಿಳಿದರ ಒಳಗುಟ್ಟು ಇರಲಾರೆ ನನ್ನ ಬಿಟ್ಟು. ಬೆಕ್ಕಿನಂತ ಹೆಣ್ಣು, ಬಿಸಿ ಸುಣ್ಣದಂತ ಕಣ್ಣು, ಅಯ್ಯೋ ಸಿಕ್ಕಿ ಬಿದ್ರೆ ನಾನು ನನ್ನ ಬಾಯಿಗೆ ಕೆಮ್ಮಣ್ಣು. ಹೆಣ್ಣು ಅಂದ್ರೆ ಹೆದರಿಕೊಳ್ಳುವೆ ಯಾತಕೋ, ಅದರ ವಿಷಯ ಹನುಮನಲ್ಲಿ ಕೇಳಿ ತಿಳಿದುಕೋ. ಓ ಬ್ರಹ್ಮಚಾರಿ ಬಾಬಾರೋ ಬ್ರಹ್ಮಚಾರಿ, ಬಯಸಿ ಬಂದ ಹೆಣ್ಣು ನಾನು ಸುಗುಣ ಸುಂದರಿ. ವೈಯಾರಿ ನಾರಿ ನನ್ನ ನೋಡು ಒಂದು ಸಾರಿ, ಕೋರಿದ್ದೆಲ್ಲ ಕೊಡಲು ಬಂದ ಕಿಂದರಿ. ಮೆಚ್ಚಿ ಬಂದ್ರೆ ನನ್ನ ತಿನ್ನಬೇಕು ತಂಗಳನ್ನ, ಹುಚ್ಚು ಆಸೆ ಬಿಟ್ಟು ಹಿಡ್ಕೋ ಬೇರ ಹುಡುಗ ನನ್ನ. ಹರಿಯು ಸಾತ ಹರಣು ಸಾತ ಹೆಣ್ಣಿಗೆ, ಹನುಮ ಮಾತ್ರ ಸೋಲಲಿಲ್ಲ ಹೋಗೆ ತಣ್ಣಗೆ. ಯಾವೂರ ಸುಬ್ಬಿ ಇಲ್ಯಾಕೆ ಬಂದೆ ಕೊಬ್ಬಿ, ಹುಬ್ಬು ಹಾರಿಸಿ ಕರೆದರಿವನು ಉಬ್ಬಿ ಹೋಗನೆ. ಸಾಕು ನಿನ್ನ ಬೇನೆ, ನೀ ದೂರ ಹೋಗು ಸುಮ್ಮನೆ, ಹೋಗಿದ್ರೆ ಕಾಲು ಮುರಿದು ಕೈಗೆ ಕೊಡುವೆನೆ. ಓ ಬ್ರಹ್ಮಚಾರಿ ಬಾಬಾರ ಬ್ರಹ್ಮಚಾರಿ, ಬಯಸಿ ಬಂದ ಹೆಣ್ಣು ನಾನು ಸುಗುಣ ಸುಂದರಿ. ವೈಯಾರಿ ನಾರಿ ನನ್ನ ನೋಡು ಒಂದು ಸಾರಿ, ಕೋರಿದ್ದೆಲ್ಲ ಕೊಡಲು ಬಂದ ಕಿನ್ನರಿ. ಜಯ ಹೋ ಎಲ್ಲಮ್ಮ ದೇವಿ ಮಹಾಮಾತೆಗೆ ಜಯ ಹೋ. ಓಂ ರೇಣುಕ ದೇವಿ ಮಹಾಮಾತೆಗೆ ಜಯ ಹೋ. ಓಂ ಅನ್ನಪೂರ್ಣ ದೇವಿ ಮಹಾಮಾತೆಗೆ ಜಯ ಹೋ. ಓಂ ಏಕವೀರ ಮಹಾಮಾತೆಗೆ ಜಯ ಹೋ. ಓಂ ಜಗನ್ಮಾತೆ ಮಹಾಮಾತೆಗೆ ಜಯ ಹೋ. ಓಂ ಕಮಲ ನೇತ್ರೆ ವಿಮಲ ಸುಮನ ಗಾತ್ರೆ. ಓಂ ಕಮಲ ನೇತ್ರೆ ವಿಮಲ ಸುಮನ ಗಾತ್ರೆ. ಕರುಣದಿಂದ ಕಾಯೆ ಎಲ್ಲಮ್ಮ ದೇವಿ ತಾಯೆ, ಕರುಣದಿಂದ ಕಾಯೆ ಎಲ್ಲಮ್ಮ ದೇವಿ ತಾಯೆ, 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 ಎಲ್ಲಮ್ಮ ದೇವಿ ತಾಯೆ. ಹರಿಯು ಸೋತ ಹರನು ಸೋತ ಹೆಣ್ಣಿಗೆ ಅಂದಲ್ಲ ಆ ಹೆಣ್ಣು. ಅವ್ರಿಗೇನೋ ಬುದ್ಧಿ ಇಲ್ಲ ಸೋತ್ರಪ್ಪ. ನಮ್ಮಪ್ಪ ಹನುಮಪ್ಪ ಅವನಿಗೂ ಬುದ್ಧಿ ಇಲ್ವಾ? ಅವನೆಲ್ಲಾದ್ರೂ ಸೋಲೋದುಂಟ? ಜೈ ಬಜರಂಗ ಬಲಿ.
ಹೋಗಿ ಹೋಗಿ ಆ ಹೆಣ್ಣು ಕಟ್ಟಾಗಿ ನನಗೆ ಬೇರೆ ಗಂಟು ಬಿದ್ದು ಬಿಟ್ಲಲ್ಲ, ನಾನು ಯಾವ ಮಹಾರೂಪವಂತ ಅಂತ. ಯಾಕಿಲ್ಲ, ಒಳ್ಳೆ ಕಟ್ಮತ್ತ ತಗಂಗಿದ್ದಂಗಿದ್ದೀನಿ, ನನಗೆ ಗಂಟು ಬಿಡದಿಂದ ಯಾರು ಬಿಡ್ತಾಳೆ. ಅದಕ್ಕೆ ಹೇಳೋದು ದೊಡ್ಡವರು ಕಾಮ ಕಣ್ಣಿಲ್ಲ ಅಂತ. ಉಡುಗೆ ತೊಡುಗೆ ಬೇಡಿ ಊರನ್ನಿರಗಳ ಮಾಡಿ ದುಡಿಸುವೆ ನಾನಿನ್ನ, ನೀ ಮದುವೆಯಾಗು ನನ್ನ. ಕಾಸು ಬೇಡ, ಕರಿಮಣಿ ಬೇಡ, ಸುಮ್ ಸುಮ್ಕೆ ಮದುವೆ ಆಗ್ತೀನಿ ಇಲ್ಲಲ್ಲ, ಇದಲ್ಲೇ ಅದೃಷ್ಟ.
ನಮಸ್ತೆ ರಾಜಲಿಂಗಾಯ ಲಿಂಗರತ್ನಾಯ ತೇ ನಮಃ ನಮಸ್ತೆ ರಾವಣ ಭುಜ ಗರ್ವ ಸರ್ವಸ್ವಹಾರಿಣೇ ನಮಸ್ತೆ ಗೋಕರ್ಣ ಕ್ಷೇತ್ರ ನಿವಾಸಾಯ ಮಹಾಬಲ ನಮೋ ನಮಃ ನಮೋ ನಮಃ ನಮೋ ಮೋಹಿನಿ ನೇರಬೇಕು. ಇದುವರೆಗೂ ನನಗೆ ತೊಂದರೆ ಕೊಟ್ಟೆ ಸಾಲದು ಅಂತ ಈಗ ಈ ರೂಪದಲ್ಲಿ ಬರೆ ಬಂದಿದ್ಯಾ? ನಾನು ಇದ್ಯಾಕೆ ಮಾತಾಡ್ತಾ ಇದ್ದೀರಾ? ಏನಾಗಿದೆ ನಿಮ್ಗೆ? ನನಗೇನಾಗಿದೆ, ನನಗೇನಾಗಿದೆ ಅಂತ ಕೇಳ್ತಾ ಇದೀಯಾ? ಇದುವರೆಗೂ ಆರಿಸಿ ಕುಳಿಸಿ ಕುಪ್ಪಿಸಿ ಸುಸ್ತು ಮಾಡಿದ್ದು ಸಾಲದು ಅಂತ ಈಗ ಸಾಯಿಸ್ಬೇಕು ಅಂತ ಈ ರೂಪದಲ್ಲಿ ಬಂದು ಪುನಃ ನನಗೆ ಏನಾಗಿದೆ ಅಂತ ಕೇಳ್ತಾ ಇದೀಯಾ? ಈಗ ಅರ್ಥವಾಯ್ತು. ತಗೊಳ್ಳಿ ಈ ಪಂಚಪುಣ್ಯ ಕ್ಷೇತ್ರಗಳ ಪ್ರಸಾದ, ಇದರಿಂದ ನಿಮ್ ಹಿಡಿದಿರೋ ಮೋಹಿನಿ ಕಾಟ ಬಿಡುಗಡೆ ಆಗುತ್ತೆ. ಇದು ಎಲ್ಲ ಆಶ್ಚರ್ಯವಾಗಿದೆಯಲ್ಲ, ಅದು ಏನು ಒಂದು ಹೊಸ ಸ್ಫೂರ್ತಿ. ಹೌದಲ್ಲ ಏನಮ್ಮ ಸರ್ವಮಂಗಲ, ಯಾವಾಗ ಬಂದ್ರೆ ನನಗಾಗಿದ್ದೆಲ್ಲ ಗೊತ್ತಾಯ್ತಾ? ಅದಕ್ಕೆ ಮಾವ ಮದುವೆ ಮಾಡ್ಕೋ ಅನ್ನೋದು. ನೀನು ಮದುವೆ ಮಾಡ್ಕೊಂತ ಹೇಳ್ತೀಯ? ಹೌದೌದು, ನೀನ್ ಹೇಳಿದ್ರೆ ಮದುವೆ ಮಾಡ್ಕೊಳ್ಳೇಬೇಕು, ಯಾಕೆಂದ್ರೆ ಬ್ರಹ್ಮಚಾರಿ ಆಗಿದ್ರೆ ಇಂಥ ಮೋಹಿನಿ ಕಾಟ ಇದ್ದೇ ಇರುತ್ತೆ. ಹೌದು ಮದುವೆ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲಿರುವೆ ತಂದೆ ಬಾ, ಇನ್ನೆಲ್ಲಿ ತಂದೆ, ನನ್ನನ್ನು ಮದುವೆ ಮಾಡಿಕೊಂಡೆ, ಅದರ ಆನಂದವನ್ನು ನಿನಗೆ ಹೇಳಿಕೊಂಡೆ, ನನ್ನನ್ನು ಮದುವೆ ಮಾಡಿಕೊಂಡೆ, ಅದರ ಆನಂದವನ್ನು ನಿನಗೆ ಹೇಳಿ. ಏನ್ ಬರೆ ಹೇಳದಂತೆ ಅರಳೆ? ಬೆಳಿಗ್ಗೆ ಬೆಳೆದಚ್ಚಿ ನಂಗಿದ್ದ ಮುಖ ಸಂಜೆ ಹೊತ್ತು ಕೆಳಗಚ್ಚಿ ಆಗ್ಬಿಟ್ಟಿದೆಯಲ್ಲ ಅಜ್ಜಿ, ಏನಾಯ್ತು? ನಮ್ಮಪ್ಪ ನಗದು ಬಿದ್ನ? ಅಯ್ಯೋ ನಿನ್ ಬಾಯಿಗೆ, ತಿಂಗಳಿಂದ ತಂಪಾಗಿದ್ದ ನಮ್ಮಪ್ಪ ಬೆಳಗಿನಿಂದ ಭಾರಿ ರಂಪ ಮಾಡ್ತಾ ಇದ್ದಾನೆ, ಗೋಡೆಗೆ ತಲೆ ಚೆಚ್ಚತಾ ಇದ್ದಾನೆ. ಗೋಡೆ ಬಿರುಕ್ ಬಿಡ್ತಾ? ಸುಮ್ಕಿರು, ನನ್ನ ಹೊಟ್ಟೆ ಉಸ್ಬೇಡ. ಆಡಬಾರ್ದ, ಆಟ ಆಡ್ದ, ಮಾಡಬಾರ್ದ, ಕೆಲಸ ಮಾಡ್ದ, ಎಷ್ಟೋ ಮನೆಗಳನ್ನ ಹಾಳ್ಬಾರ್ದ, ಹೆಣ್ಮಕ್ಳು ಮಾನ ಪ್ರಾಣ ಎಲ್ಲ ಕಿತ್ಕೊಂಡ, ಅದಕ್ಕೆ ಅನುಭವಿಸ್ತಾ ಇದ್ದಾನೆ, ಅನುಭವಿಸ್ಲಿ. ಅದಕ್ಕೆ ನೀನ ಕರ್ತೀಯಾ ಸುಮ್ಕಿರು? ಹೆಂಗ್ ಸುಮ್ಕಿರ್ಲಿ, ಎಷ್ಟಾದ್ರೂ ನನ್ ಹೊತ್ತು ಸಾಕಿದ್ ಜೀವ, ನಮ್ಮಪ್ಪನೇ ನಿಮ್ಮಪ್ಪ ಆಗಿದ್ರೆ ಏನ್ ಮಾಡ್ತಿದ್ದಿ? ನಾನು ಹುಟ್ಟಿದ ತಕ್ಷಣ ಅವ್ರು ಕೊಲೆ ಮಾಡಿಬಿಡ್ತಿದ್ದೆ. ಹೇಳೋದಕ್ಕೇನಂತೆ, ಹೆಣ್ಣಿನ ಕರಳಿನ ಬಾಧೆ ನಿನ್ಗೇನ್ ಗೊತ್ತು? ನೀನ್ ಹೇಗೋ ಆಂಜನೇಯನ ಉಪಾಸನ ಮಾಡ್ತೀಯಲ್ಲ, ತಂತ್ರ ಮಂತ್ರ ಮಾಡಿ ನಮ್ಮ ಅಪ್ಪನ ಉಳಿಸ್ಕೊಡು. ನನ್ನ ಸಿದ್ಧಿನೆಲ್ಲ ಹಾಗೆಲ್ಲ ಸಿಕ್ಕಾಬಟ್ಟೆ ಉಪಯೋಗಿಸಲ್ಲ. ಹಾಗಾದ್ರೆ ನಿನ್ ಸಿದ್ಧಿ ಪದ್ಯ ಎಲ್ಲ ಬರೀ ಬೂಟಾಟ್ಕೆ ಏನು? ಹುಚ್ಚು ಬಾಯ್! 25 ವರ್ಷದಿಂದ ಬ್ರಹ್ಮಚಾರ್ಯ ಕಾಮಶಕ್ತಿನ ಗೆದ್ದಿರೋನು, ನಾನು ಮನಸ್ಸು ಮಾಡಿದ್ರೆ ಪ್ರಾಣ ಬಿಡಬಲ್ಲೆ, ಪ್ರಾಣ ಬರೆಸಬಲ್ಲೆ. ಹಾಗಾದ್ರೆ ನಮ್ಮಪ್ಪನ್ಗೆ ಯಾಕೆ ಗುಣ ಮಾಡಬಾರ್ದು? ನಾನು ದೊಡ್ಡ ಮನಸ್ಸು ಮಾಡಲ್ಲ. ಯಾಕೆ ಅಳ್ತೀಯ? ಅಳ್ಬೇಡ ಅಳ್ಬೇಡ, ಯಾಕೋ ಇವತ್ತು ನನಗೆ ಹೆಣ್ಮಕ್ಳ ಹತ್ರ ಏನೋ ಒಂಥರ ಆಗ್ತಾ ಇದೆ. ಆದ್ರೆ ನನಗೊಂದು 3 ದಿವಸ ಅವಕಾಶ ಕೊಡು. ಅಪ್ಪ ಅಪ್ಪ, ಎಲ್ಲಿ ನಮ್ಮ ಅಪ್ಪನೇ ಕಾಣಿಸೋದಿಲ್ವಲ್ಲ? ಎಲ್ಲಿ ನಿಮ್ಮ ಅಪ್ಪ? ಇನ್ನೆಲ್ಲಿ ಅಪ್ಪ? ಎಲ್ಲ ಈ ಭಜರಂಗಬಲಿಯ ಪ್ರಭಾವ ನನ್ನ ದರ್ಶನವಾದ ತಕ್ಷಣ ಪರಾಡಿ. ಈಗಲಾದ್ರೂ ನೋಡಿದೆಯೋ, ಎಲ್ಲ ಶಕ್ತಿಗಳು ನನ್ನ ಶಕ್ತಿಯಲ್ಲಿದೆ ಅಂತ. ಅಯ್ಯಯ್ಯೋ, ಯಾವಾಗ ನಾನು
ಭಜನೆ ಭಜ್ಜೆಯ ಮಗ ಭಜರಂಗ ವೀರ ಹನುಮನ ಅವಿಚ್ಛನ ಭಕ್ತ ಹದಿನಾಲ್ಕು ವರ್ಷ ಉಪವಾಸ ಮಾಡಿ ಉಪಾಸನೆ ಮಾಡಿ ತಿರುಗಾ ಉಪಾಸ ಇಲ್ಲಿಗೆ ಯಾಕೆ ಬಂದೆ ನಿನ್ನ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗೋಣ ಅಂತ ಕ್ಷಮನ ನನ್ನ ಮೇಲೆ ಮತ್ತೆ ಮಾಡೋಕ್ ಬಂದು ನನಗೆ ಸುಳ್ಳು ಹೇಳ್ತಾ ಇದೆಯೇನು ನಾನು ಯಾರು ಗೊತ್ತೇನೋ ಮೋಹಿನಿ ಈ ನಿಮ್ಮೂರು ಚನ್ನಿ ನಿಮ್ಮ ಮಾವನ ಸೊಸೆ ಕಣೋ ಓ ನನ್ನ ಹತ್ರ ಸಂಬಂಧವಳೆ ಮನೆಗೆ ಯಾಕೆ ಬರಲಿಲ್ಲ ನನಗೆ ಇನ್ನೆಲ್ಲಿ ಮನೆಯೋ ಮೂರ್ಖ ಈ ಚಂಡಾದ ಭೈರ ನನ್ನ ದುರ್ಮರಣಕ್ಕೆ ಕಾರಣ ಆಗಿ ನನ್ನ ಬಿಚ್ಚೆಡ್ತು ಬಿಟ್ಟ ಇವನ್ನ ಹಿಡಿದಿದ್ದೀನಿ ಇವತ್ತು ಕೊನೆ ದಿನ ಇವನ ಪ್ರಾಣ ತಗೊಂಡೇ ಹೋಗ್ತೀನಿ ಪಾಪ ಸುಮ್ಮನೆ ಯಾಕೆ ತೊಂದರೆ ಕೊಡ್ತೀಯ ಅವನ ಮಗಳು ದಿಕ್ಕೆಟ್ಟು ಹೋಗಿದ್ದಾಳೆ ತಾಯಿ ಬಿಟ್ಟು ಬಿಟ್ಟು ಹೋಗು ಬಿಟ್ಟು ಹೋಗ್ತೀಯೇನು ಗಲಾಟೆ ಮಾಡಬೇಡ ನಾನು ವೀರ ಹನುಮನ ಭಕ್ತ ವದೆ ಕೊಟ್ರು ಅರಗಿಸ್ಕೋತೀಯ ವದೆ ಏನು ಕೊಲ್ಲು ಕೊಟ್ರು ತಿಂದು ಅರಗಿಸ್ಕೋಬೇಕ ಕಲ್ಲು ಕೊಟ್ರು ತಿಂದು ಅರಗಿಸ್ಕೋತೀಯ ಹಾಗಾದ್ರೆ ಬೇವಿನ ಸೊಪ್ಪು ತಿನ್ನು ನಾನ್ಯಾಕೆ ಬೇವಿನ ಸೊಪ್ಪು ತಿನ್ಲಿ ನನ್ಗೇನು ಕಜ್ಜಿ ತುರಿನಿ ಏಯ್ ಒಳ್ಳೆ ಮಾತನ್ನ ತಿನ್ನು ತಿನ್ನು ಯಾಕಮ್ಮ ಹೊಡಿತೀಯ ತಿನ್ನು ತಿನ್ನು ಕಹಿ ಏಯ್ ಕಲ್ಲು ತಿಂದು ಅರಗಿಸ್ಕೊಳ್ಳೋ ಕದೀಮನ ಕೈ ಅಂತದ್ದು ಎಲ್ಲ ತಿಂದು ಮುಗಿಸು ಎಲ್ಲ ತಿಂದು ಮುಗಿಸು ಆಗಲ್ಲ ತಾಯಿ ವಾಂತಿ ಬರೋದ್ ಆಗ್ತಾ ಇದೆ ಆಗಿದ್ಮೇಲೆ ಶಕ್ತಿನ ವಶ ಮಾಡ್ಕೊಂಡಿದ್ದೀನಿ ಅಂತ ಯಾಕೆ ಹೇಳ್ದೆ ತಪ್ಪಾಯ್ತು ಬ್ರಹ್ಮಚಾರಿ ಅಂತ ಯಾಕೆ ಹೊಗಳ್ತಿ ಅದು ಮಾತ್ರ ಸತ್ಯ ನಿಮ್ ತಾತ ಬ್ರಹ್ಮಚಾರಿ ಏನೋ ಹೌದು ನಿಮ್ಮಪ್ಪ ಬ್ರಹ್ಮಚಾರಿ ಏನೋ ಹೌದು ಅವರೆಲ್ಲ ಬ್ರಹ್ಮಚಾರಿ ಆಗಿದ್ರು ನೀನೆಲ್ಲ ಹುಟ್ಟಿದ್ದೆ ಹೌದು ನಾನು ಹೇಗೆ ಹುಟ್ಟಿದ್ದೆ ಇದು ಮಾತ್ರ ತಪ್ಪು ಏಯ್ ನಾನೀಗ ಹೇಳ್ದ ಕೇಳಿದ್ರೆ ಸರಿ ಇಲ್ಲ ನಿನ್ನ ಕುತ್ತಿ ಕರಿ ಭೈರನ್ ಮಗಳನ್ನ ಒಳಗೆ ಕರಿಯೋ ಒಳಗೆ ಲಜ್ಜೆ ನಿಮ್ಮಮ್ಮ ಕರೀತಾಳಮ್ಮ ತಾಯಿಗೆ ಹಿಡಿ ಇದನ್ನು ನೀನು ಹಿಡಿಯೋ ಹಾಕು ಕುತ್ತಿಗೆಗೆ ನಿಮ್ಮಿಬ್ಬರು ಮದುವೆ ಆಯ್ತು ಸುಖವಾಗಿ ಮಾಡಿ ಹೋಗಿ ಹೋಗಿ ಭೈರ ಪಾತಕಿ ಭೈರ ಚಂಡಾಲ ಭೈರ ನಿನ್ನ ಬಾಳಿನ ಕೊನೆ ಗಳಿಗೆ ಮುಗೀತಾ ಬಂತು ನಿನ್ನ ಇಹ ಜೀವನದಲ್ಲೂ ವ್ಯಾಪಾರ ಮುಗೀತು ನಡಿ ಸಾಯಿ ನಡಿ ಸಾಯಿ ನಡಿ ಸಾಯಿ ನಡಿ ಸಾಯಿ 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 Thank you.
ಜಗತ್ತಿನ ಮಾಯಾ ಪಾಜಗಳನ್ನು ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಾದಿ ಅರಿಷಡ್ ವರ್ಗಗಳನ್ನು ತೊರೆದು ಎಷ್ಟೋ ಸಜಿದ್ದಿಗೋಸ್ಕರ ನಿಷ್ಠ ನಿಯಮಗಳಿಂದ ಸಮಾಜದಲ್ಲಿ ಏಕಾಂತ ವಾಸಿಯಾಗಿ ಕೂತಿರುವಾಗ ನನ್ನ ಸಮ್ಮುಖದಲ್ಲಿ ಸ್ತ್ರೀ ಮಹಾನುಭಾವ ಮೋಹಿನಿ ಜಾಲಕ್ಕೆ ಸಿಕ್ಕಿ ಬಿದ್ದಿರುವ ನನ್ನ ಪತಿಯ ಬಿಡುಗಡೆಗಾಗಿ ಪಂಚಪುಣ್ಯ ಕ್ಷೇತ್ರಗಳ ಯಾತ್ರೆಯನ್ನು ಕಾಲ್ನಡಗೆಯಿಂದ ಮುಗಿಸಿ ಮುಂದೆ ದಾರಿ ತೊರೆದು ಮಾರ್ಗದರ್ಶನಕ್ಕಾಗಿ ತಮ್ಮಲ್ಲಿ ಬಂದಿದ್ದೇನೆ ಅನುಗ್ರಹಿಸಿ ಆಶೀರ್ವದಿಸಿ ಆಶೀರ್ವಾದ ಅನುಗ್ರಹ ಎಷ್ಟಾದರೂ ನೀನು ಸ್ತ್ರೀ ಮೇಲಾಗಿ ಸತ್ಕರ್ಮ ಆಚರಣೆಯಿಂದ ಚಿತ್ತಶುದ್ಧಿಗಾಗಿ ಆಶಾ ಆಕಾಂಕ್ಷೆಗಳನ್ನು ತರೆದು ಶಾಂತಿ ಸಮಾಧಾನಕ್ಕಾಗಿ ಸರ್ವದಾ ತಪಶ್ಚರ್ಯದಲ್ಲಿ ನಿರತರಾಗಿ ಭೈರವಿ ಮಾತೆ ಔಪಾಸಿಕರಾದ ನಾವು ಸ್ತ್ರೀಯೊಬ್ಬನ್ನು ಆಶೀರ್ವದಿಸಿ ಅನುಗ್ರಹಿಸುವುದು ಅವಿವೇಕದ ಪರಮಾವಶ್ಯ ಅಲ್ಲವೇ ಸ್ತ್ರೀ ಎಂದಾಕ್ಷಣ ಇಷ್ಟೊಂದು ಅಸಡ್ಡ ಅಲಕ್ಷ್ಯಗಳೇಕೆ ಮಹಾನುಭಾವ ನಿಮ್ಮನ್ನು ನವಮಾಸ ಗರ್ಭದಲ್ಲಿ ಹೊತ್ತು ಜನ್ಮ ಕೊಟ್ಟು ಮಮತೆ ವಾತ್ಸಲ್ಯದೊಂದಿಗೆ ದೇಹ ಸಾರ ಕೊಡಿಸಿ ಸಾಕಿ ಸಲಹಿದವಳು ಸ್ತ್ರೀ ಅಲ್ಲವೇ ಇಡೀ ಭೂಮಂಡಲವನ್ನು ಅದರಲ್ಲಡಗಿರುವ ಪಾಪ ಪುಣ್ಯಗಳ ಹೊರೆಯನ್ನು ಹೊತ್ತು ನಿಂತಿರುವ ಭೂಮಾತೆ ಸ್ತ್ರೀ ಅಲ್ಲವೇ ಲೋಕ ರಕ್ಷಣಾ ಚಿತ್ತ ಪರಿಪಾಲನಾರ್ಥವಾಗಿ ದುಷ್ಟ ಶಕ್ತಿಯ ದಮನಕ್ಕಾಗಿ ಜನ್ಮ ತಾಳಿದ ಆದಿಶಕ್ತಿ ಸ್ತ್ರೀ ಅಲ್ಲವೇ ಮೇಲಾಗಿ ಸರ್ವಸಂಗ ಪರಿತ್ಯಾಗ ಮಾಡಿ ಇಷ್ಟಾರ್ಥ ಸಿದ್ಧಿಗೋಸ್ಕರ ಭೈರವಿ ಔಪಾಸಕರೆಂದು ಹೇಳಿಕೊಂಡು ಪೂಜಿಸುತ್ತಿರುವ ಆ ಭೈರವಿ ಮಾತೆ ಸ್ತ್ರೀ ಅಲ್ಲವೇ ಈ ಸಾಮಾನ್ಯಳ ಮೇಲೆ ಈ ಪರಿ ಕೋಪವೇಕೆ ಮಹಾನುಭಾವ ಸರಿ ನಿನ್ನ ಉದ್ದೇಶ ಸಾಧನೆಗಾಗಿ ನಮ್ಮಿಂದ ಏನಾಗಬೇಕು ಮಹಾನುಭಾವ ನಿಮ್ಮಿಂದ ಮುಂದಿನ ಮಾರ್ಗದರ್ಶನವಾಗಬೇಕಾಗಿದೆ ಆಗಬಹುದು ಅಗೋ ಅಲ್ಲಿ ನೋಡು ಅಲ್ಲಿ ಕಾಣುತ್ತಿರುವ ಆ ಬೆಟ್ಟದ ಬಳಿ ಗುಹೆಯೊಂದಿರುವುದು ಭೈರವಿ ಮಾತೆ ಅನುಗ್ರಹದಿಂದ ನೀನು ಗುಹೆಯನ್ನು ಪ್ರವೇಶಿಸು ಅಲ್ಲಿರುವ ಭೈರವಿ ಮಾತೆಯ ದರ್ಶನ ಪಡೆದು ಮುಂದಿನ ಮಾರ್ಗವನ್ನು ತಿಳಿ ಅನುಗ್ರಹಿತಳಾದ ಮಹಾನುಭಾವ ಆಶೀರ್ವದಿಸಿ ಇಷ್ಟಾರ್ಥ ಸಿದ್ಧಿರಷ್ಟು Ha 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 ha!
ಹೌದು ಮಂತ್ರವಾದಿ ಅಣಿಮಾಡಿ ಅಷ್ಟು ಸಿದ್ಧಗಳನ್ನು ವಶಪಡಿಸಿಕೊಂಡಿರುವ ಮಹಾಮಂತ್ರವಾದಿ ಮಂತ್ರ ನಿಪುಣ ನಿನ್ನಂಥ ರೂಪವತಿಗಾಗಿ ಕಾಯುತ್ತಿದ್ದ ನನಗೆ ನಾನು ಬಯಸಿದವಳು ಸಿಕ್ಕನು ಇನ್ನು ದುಃಖವನ್ನು ಮರೆ ಸುಖವನ್ನು ಕರೆ ನಾನು ನನ್ನ ಗಂಡನ ವಿಮೋಚನೆಗಾಗಿ ಬಂದವಳು ನಿನ್ನಂಥ ನೀಚ ಕಪಟಿ ಕಾಮುಕನ ವಶವಾಗುವಂತ ಜನ್ಮವಲ್ಲ ನಿನಗೆ ಶಕ್ತಿ ಇದ್ದರೆ ನನ್ನ ಗಂಡನಿಂದಾನೆ ತೋರಿಸು ಗಂಡ ಹೇರಿ ಗಂಡ ನೋಡು ಮೋಹಿನಿಯ ಸನ್ಮೋಹನಾಸ್ತ್ರದಿಂದ ಬಿಗಿಯಲು ಪಟ್ಟಿದ್ದಾನೆ ಅವಳ ಆರತಿ ಕುಣಿಸುವ ಕೋತಿಯಂತಾಗಿದ್ದಾನೆ ನೋಡು ನಿನ್ನ ಕಪಿಗಂಡನನ್ನು ಜೈ ಭಯಂಕರ ಭೈರವಿ ಅಯ್ಯೋ ಹುಚ್ಚಿ ಖಂಡಿಯಾಗಿನ ನರಕೋಚಿ ಗಂಡನನ್ನು ನಿನ್ನ ಪ್ರಯತ್ನವೆಲ್ಲ ದಂಡ ನಿನ್ನ ಶ್ರಮವೆಲ್ಲ ಭ್ರಮೆ ನಿನ್ನ ನೆನಸೆಲ್ಲ ಕನಸು ಪುನಃ ನೀರವನನ್ನು ಪಡೆಯಲು ಸಾಧ್ಯವಿಲ್ಲ ನನ್ನಂತ ಸಾಧ್ಯಿಗೆ ಅಸಾಧ್ಯವಾದುದೇ ಇಲ್ಲ ನೀನು ಉನ್ಮತ್ತ ನೆತ್ತಿಗೇರಿದ ಕಾಮದ ಹುಚ್ಚಿನಿಂದ ಮನಸ್ಸಿಗೆ ಬಂದಂತೆ ಹರಡುತ್ತಿರುವೆ ನನ್ನನ್ನು ಕೆಣಕಬೇಡ ನಿನಗೆ ಪತಿವ್ರತೆಯರ ಪ್ರಭಾವದ ಪರಿಚಯವಿಲ್ಲ ತಿಳಿವಿಲ್ಲ ನಾನೇ ನಿನಗೆ ತಿಳಿಸಬೇಕಾದೀತು ಪತಿವ್ರತೆ ಇದು ಆ ಭಾವ ವೈರಾಗ್ಯದ ಮಾತು ನನ್ನಂಥ ಸಿದ್ಧ ಪುರುಷರೊಡನೆ ವಿಲಾಸ ವೈಭವಗಳನ್ನು ಅನುಭವಿಸಲು ಎಷ್ಟೋ ಜನ್ಮದ ಪುಣ್ಯ ಫಲಬೇಕು ಅಷ್ಟು ಸುಖಗಳು ನಿನ್ನಿಷ್ಟದಂತೆ ನಿನ್ನ ಕಾಲು ಬಳಿ ಬಂದು ಬೀಳಲಿರುವಾಗ ತಿರಸ್ಕರಿಸಿ ಜನ್ಮ ವ್ಯರ್ಥ ಮಾಡಿಕೊಳ್ಳುವಂತಹ ಮೂರ್ಖರಾಗಬೇಡ ನೀನು ದೀಪಕ್ಕೆ ಮುತ್ತು ಕೊಡುವ ಪತಂಗವಾಗಬೇಡ ಮಹಾಸಾಧ್ವರನ್ನು ಕೆಣಕಿದ ರಾವಣ ಕೀಚಿಕಾದಿಗಳೇ ಪ್ರಾಣವನ್ನು ಕಳೆದುಕೊಂಡರು ನಿನಗೂ ಅದೇ ಗತಿ ಕಾದಿದೆ ಸತ್ತವರ ಉದಾಹರಣೆಯೇ ನಿನಗೆ ತಿಳಿದಿರುವ ನನ್ನ ವಿಚಾರ ಹಾಗಲ್ಲ ಹೇಗೆಂಬುದನ್ನು ನಿನ್ನ ಅನುಭವಕ್ಕೆ ತರಲು ಅವಕಾಶ ಕೊಡು ಶಾಂತಳಾಗು ಕಾಂತಿಯ ಬಾಸುಂದರಿ ನಾಯಿ ನಾಯಿ ಜೈ ಭಯಂಕರ ಭೈರವಿ ನಾಯಿ ಯಾರು ನಾಯಿ ನಿನ್ನಂಥ ಜಗತ್ ಸುಂದರಿಯನ್ನು ನಾಯಿ ರೂಪನಿಂಗಿರಿಸುವುದು ಸರಿಯಲ್ಲ ಜೈ ಭಯಂಕರ ಭೈರವಿ ಜೈ ಭಯಂಕರ ಭೈರವಿ ನನ್ನಿಚ್ಛೆಗೆ ವಿರೋಧಿಯಾದವರ ಗತಿ ಹೀಗೆ ಆಗೋ ಗತಿ ಹೇಳು ಸೂರ್ಯೋದಯವಾಗಿ ನಿನ್ನ ಮೂರ್ಖ ಮನಸ್ಸನ್ನು ಬದಲಾಯಿಸಿ ಪಡೆದಿದ್ದರೆ ನೀನು ನೀನು ಯಾವಾಗಲೂ ಹೀಗೆ ನಾಯಿಯಾಗಿ ಬಾಳಬೇಕಾಗಿ ಪರಮ ದೈವವೆಂದು ಪತಿಯ ಬಿಡುಗಡೆಗಾಗಿ ಕಾಲ್ನಡೆಯಿಂದ ತೀರ್ಥ ಕ್ಷೇತ್ರ ಯಾತ್ರೆ ಮಾಡಿ ನಿನ್ನ ದಿವ್ಯ ದರ್ಶನಕ್ಕಾಗಿ ಬಂದೆ ಅಂಥ ನನಗೆ ಈ ದುರಂತ ಗತಿಯೇ ಜಗನ್ಮಾತೆ ಸತ್ಯ ಧರ್ಮ ನ್ಯಾಯ ತೇಜೋ ಮೂರ್ತಿಯಾದ ನಿನ್ನ ಎದುರಿನಲ್ಲೇ ಇಂಥ ನೀಚಿನ ತುಚ್ಛ ವರ್ತನೆಯೇ ತಾಯಿ ನೀನು ಅನುಗ್ರಹಿಸದಿದ್ದರೆ ನನ್ನ ಜೀವಕ್ಕೆ ಉಳಿಗಾಲವಿಲ್ಲ ತಾನಿಲ್ಲದ ಮೇಲೆ ನನ್ನ ಪತಿಯ ವಿಮೋಚನೆ ಇಲ್ಲ ದೇವಿ ಭಕ್ತವತ್ಸಲೆ ದಾರಿ ತೋರಿಸು ಕಾಪಾಡು ನೀನು ಆದಿಶಕ್ತಿ ಸ್ತ್ರೀಯಾಗಿಯೂ ಮಾತೃ ಹೃದಯವಿಲ್ಲವೇ
ಮಮತೆ ವಾತ್ಸಲ್ಯವಿಲ್ಲವೆ? ಮಹದೇಶ್ವರನ ಅನನ್ಯ ಭಕ್ತಳ ಮೇಲೂ ಕಾಠಿಣ್ಯವೇ? ನೀನು ಪ್ರಸನ್ನಳಾಗದಿದ್ದರೆ ನಿನ್ನ ಕಠಿಣತೆ ಫಲವಾಗಿ ನನ್ನ ಆತ್ಮವೇ ನಿನ್ನ ಪಾದಕ್ಕೆ ಬಲಿಯಾಗಲಿ. ಈ ಕಾಮಾಂಧನ ಕೈಗೆ ಸಿಕ್ಕಿ ಸೀಲ ಭಂಗವಾಗುವುದಕ್ಕಿಂತ ನಿನ್ನ ಸಮ್ಮುಖದಲ್ಲಿ ಪ್ರಾಣ ಬಿಟ್ಟಿರಲೇ ಆಗಲಿ. ಮಹದೇಶ್ವರ, ಮಹದೇಶ್ವರ. ಸರ್ವಮಂಗಳೇ, ಭಯಪಡಬೇಡ. ನಿನ್ನ ಭಕ್ತಿಯ ಪ್ರಭಾವದ ಮುಂದೆ ಯಾವ ಶಕ್ತಿಯಾದವೂ ಸಾಗದು. ಪೂರ್ವ ಜನ್ಮದ ನಾಗದೋಷ ನಿನ್ನನ್ನು ಈ ಪರಿ ಕಾಡುತ್ತಿದೆ. ಮುಂದೆ ನಿನ್ನ ಕಾರ್ಯ ಸಾಧನೆಗೆ ನಾಗರಾಜನಲ್ಲಿ ಅನನ್ಯ ಭಕ್ತಿಯಿಂದ ಮೊರೆಯಿಡು. ನನ್ನ ಪ್ರೇರೇಪಣೆಯಿಂದಲೂ ನಾಗರಾಜನ ಸಾಹಸ ಸಹಕಾರದಿಂದಲೂ ನಿನ್ನ ಆಸೆ ಕೈಗೂಡುವುದು. ಎಂದಿಗೂ ನಿನಗೆ ಮಹದೇಶ್ವರನ ಅನುಗ್ರಹವಿದೆ. ಹೋಗಿ ಬಾ, ನಿನಗೆ ಶುಭವಾಗಲಿ. Thank you.
ಆಕೆ ವಸಳಾಗಿ ನಾತಿಗೆ ಮರುಳಾಗಿ ಒಲಿದೆ ಮಾನವನ ನಂಬಿದೆ ಒಲಿದೆ ಮಾನವನ ನಂಬಿದೆ ನೀಡಿದೆ ನಂದು ಪ್ರಭು ನಿರೆಯಾಲಯ ಸೀತಾಯೋ ಪ್ರಭು ನಾಗರಾಜಾನಂದ ಸಾರ ಪ್ರಭು ನಾಗರಾಜ ಪೂರ್ವ ಜನ್ಮದಲ್ಲಿ ಪರಸ್ತ್ರೀಯರನ್ನು ಮಾತೃ ಸ್ವರೂಪನೆಂಬ ಸದ್ಭಾವನೆ ಹೊಂದಿ ಸತ್ಕುಲದಲ್ಲಿ ಹುಟ್ಟಿದ ನಾನೊಬ್ಬ ರಾಜಕುಮಾರ. ರಾಜಕುಮಾರ? ಹೌದು, ಬಹುದಿನಗಳ ಹಿಂದೆ ಮಹಾವಶೀಕರಣದ ಮಂತ್ರದ ಸಿದ್ಧಿಗಾಗಿ ಯಾವುದಕ್ಕಾಗಿ ಇಷ್ಟು ದಿನಗಳು ಕಾಯುತ್ತಿದ್ದನೋ ಅಂಥ ರಾಜಸಿಚಿವೆ ಸಿಕ್ಕಿರುತ್ತದೆ. ಇದರ ಕಂಠದ ರಕ್ತದಿಂದ ನನ್ನ ಅಂಗುಷ್ಠವನ್ನು ತೇದು ನಿನಗೆ ತಿಳುಕುವನ್ನಾಗಿರುತ್ತೇನೆ. ಪೂರ್ಣ ಸಿದ್ಧಿಯ ಫಲವನ್ನು ಅನುಗ್ರಹಿಸಿ ಪ್ರಸನ್ನಳಾಗು ದೇವಿ. ನಿಲ್ಲು ಶಾಂಭವ, ಶಿಶುಬಲಿ ನರಬಲಿ ಪ್ರಾಣಬಲಿಯಿಂದ ನಾನು ಪ್ರೀತಳಾಗುವಳಲ್ಲ. ಬಲಿ ಕೊಡುವುದು ಅಕ್ಷಮ್ಯ ಅಪರಾಧ, ಮಹಾಪಾಪ. ಈ ಮಗುವಿಗೆ ಭೈರವನೆಂದು ಹೆಸರಿಟ್ಟು ಮಂತ್ರವಿದ್ಯೆಯನ್ನು ಕಲಿಸು. ವಿದ್ಯೆಯು ಪರಹಿತಕ್ಕಾಗಿಯೇ ವಿನಿಯೋಗವಾಗಬೇಕೆಂಬುದನ್ನು ಮರೆಯಬೇಡ. ಹೊನ್ನು ಹೆಣ್ಣು ಮಣ್ಣನ್ನು ಬಲಾತ್ಕಾರವಾಗಿ ಪಡೆಯಲೆತ್ತಿಸಬೇಡ. ಮುಂದ
ಮುಂದೆ ಆ ಮಂತ್ರವಾದಿಯ ಸಹವಾಸದ ಶಿಷ್ಯ ವೃತ್ತಿಯಿಂದ ಭೈರವಿ ಉಪಾಸಕನಾಗಿ ಅಷ್ಟ ಸಿದ್ಧಿಗಳನ್ನು ಪಡೆದುಕೊಂಡು ನಾನು ಮಹಾಮಂತ್ರವಾದಿಯ ಈಗ ಈ ಮಹಾಸಾಧ್ವಿಯ ಪಾತಿವೃತ್ತದ ಪ್ರಭಾವದ ಸ್ಪರ್ಶದಿಂದ ಪುನೀತನಾದಿ ನನ್ನ ಪೂರ್ವ ಜನ್ಮದ ಶಾಪ ವಿಮೋಚನೆಗೆ ಈಗ ನೀನು ಕಾರಣನಾದಿ ತಾಯಿ ಇದಕ್ಕೆ ಪ್ರತಿಯಾಗಿ ಈ ಗುಹ್ಯದ ಅಡಿಯಲ್ಲಿರುವ ಅಮೃತ ಸರೋವರದಲ್ಲಿರುವ ಕಮಲ ಪುಷ್ಪಕ ವಿಮಾನವನ್ನು ಬಳಸಿಕೊಂಡು ನಿನ್ನ ಇಷ್ಟಾರ್ಥವನ್ನು ನೆರವೇರಿಸಿಕೋ ತಾಯಿ ಮಹದೇಶ್ವರನ ಅಭಯ ಪ್ರದಾನ ಪ್ರಾಪ್ತವಾಗಿದೆ ಏನು ಹೌದು ಮಹದೇಶ್ವರನ ಇಚ್ಛೆಯಂತೆ ಕೈ ಹಿಡಿದ ಧರ್ಮಪತ್ನಿ ನಾನು ನೀನು ಅಪಹರಿಸಿ ತಂದಿರುವ ಆ ನನ್ನ ಪತಿದೇವನಿಂದ ಮಂಗಳಸೂತ್ರ ಕಟ್ಟಿಸಿಕೊಂಡ ಮಂಗಳಾಂಗನೆ ನಾನು ಇರಬಹುದು ಒಲಿದು ಬಂದ ಗಂಡಿಗೆ ಮನಸೋತ ಮನದಲ್ಲಿ ನಾನು ಹೆಣ್ಣಿನ ಪ್ರೇಮಾನುರಾಗಕ್ಕೆ ಹಗಲು ಇರಳು ಪರಿತಪಿಸಿದ ನನ್ನ ಪ್ರೀತಮನ ಹೃದಯೇಶ್ವರಿ ನಾನು ಹೌದು ಸಾಕ್ಷಾತ್ ನಮ್ಮ ಕುಲದೇವಿ ಸಮ್ಮುಖದಲ್ಲಿ ನಿನಗಿಂತ ಮೊದಲೇ ಕೈ ಹಿಡಿದ ಪ್ರೇಮ ಪತ್ನಿ ನಾನು ಅಗ್ನಿ ಸಾಕ್ಷಿಯಾಗಿ ನಡೆಯುವ ವಿವಾಹ ಬಂಧನ ಭದ್ರವಾದ ಬುನಾದಿಯಾಗಿರುತ್ತದೆ ಅಗ್ನಿ ಸಾಕ್ಷಿಯಾಗಿ ನಡೆದ ಮದುವೆಗೂ ರೂಪ ಲಾವಣ್ಯಕ್ಕೆ ಮರುಳಾಗಿ ಮಾಡಿಕೊಂಡ ಮದುವೆಗೂ ಎಷ್ಟೋ ಅಂತರವಿದೆ ಇದ್ರೆ ಏನಾಯ್ತು ನಿನ್ನ ಪತಿ ಮೇಲೆ ನಿನಗೆ ಎಷ್ಟು ಅಧಿಕಾರವಿದೆಯೋ ನನಗೆ ಅದಕ್ಕಿಂತಲೂ ಹೆಚ್ಚಾದ ಅಧಿಕಾರವಿದೆ ಅಧಿಕಾರದ ಪ್ರಶ್ನೆ ವ್ಯಕ್ತಪಡಿಸುವಾಗ ಅದರ ಬಗ್ಗೆ ವಿವೇಚನೆ ಬೇಕು ವಿಮರ್ಶಾತ್ಮಕವಾದ ನಿರ್ಣಯ ಬೇಕು ದೇಹ ಬೆಳೆಸಿಕೊಂಡು ಸಲಿಗೆಯಿಂದ ಚಕ್ಕಂದವಾಡಿದ ಗಂಡುಗಳನ್ನೆಲ್ಲ ಗಂಡಂದಿರೆಂದುಕೊಂಡು ಮೆರೆದರೆ ಸಮಾಜ ಸಮ್ಮತಿಸುವುದೇ ಲೋಕ ಒಪ್ಪುವುದೇ
ಲೋಕ ಒಪ್ಪಿದರೆಷ್ಟು ಬಿಟ್ಟರೆಷ್ಟು ಅಂತರಂಗದ ಆಸೆಗೆ ಅವನಾಗಿ ಬಂದ ಸ್ನೇಹ ಅಂತ ನೀಡಿರುವಾಗ ಸಂಪ್ರದಾಯದ ಕಟ್ಟುನಿಟ್ಟುಗಳನ್ನು ಕಟ್ಟಿಕೊಂಡು ನನಗೇನಾಗಬೇಕಾಗಿದೆ ಈ ವಿಚಾರದಲ್ಲಿ ನಿನ್ನ ಒಣ ಉಪದೇಶ ಅನಗತ್ಯ ಸುಮ್ಮನೆ ಇಲ್ಲಿಂದ ಗಂಭೀರವಾಗಿ ಹೊರಡು ಹೊರಡದಿದ್ದಲ್ಲಿ ಹೊರಡದಿದ್ದಲ್ಲಿ ಕ್ಷುದ್ರಜಂತುವಾಗಿ ಬಿಡ್ತಿ ನನ್ನ ಮಂತ್ರಶಕ್ತಿಯ ಮುಂದೆ ಮಣ್ಣು ಪಾಲಾಗಿ ಬಿಡ್ತಿ ಎಚ್ಚರ ಮಂತ್ರ ಮಾತುಗಳ ಮೋಡಿಗೆ ಮೈಮರೆಯವಳು ನಾನಲ್ಲ ಮಹಾಸಾಧ್ವಿ ಒಬ್ಬಳ ಪಾತಿವ್ರತದ ಪ್ರಭಾವದ ಮುಂದೆ ನಿನ್ನ ಪಾಶಿವ ಶಕ್ತಿ ಪುಡಿಪುಡಿಯಾಗಿ ಬಿಡುತ್ತದೆ ಹೆಣ್ಣಾಗಿ ಹುಟ್ಟಿದ ಮೇಲೆ ನಾನು ಸಹ ನಿನಗೊಮ್ಮೆ ಎಚ್ಚರದ ಬದಲು ಅನುಕಂಪ ತೋರಿ ಸಲಹೆ ಕೊಟ್ಟಿದ್ದೇನೆ ದಯ ತೋರಿದ್ದೇನೆ ನನ್ನ ಪತಿಯನ್ನು ಪಡೆದುಕೊಂಡು ಹೋಗಲೆಂದೇ ಬಂದಿದ್ದೇನೆ ಅದು ನಿನ್ನಿಂದ ಸಾಧ್ಯವಿಲ್ಲ ಪತಿಯ ಪ್ರಾಪ್ತಿ ನಿನಗೆ ದುರ್ಲಭ ಅಸಾಧ್ಯ ಅದು ನನಗೆ ಅಸಾಧ್ಯವಲ್ಲ ಇಟ್ಟ ಹೆಜ್ಜೆಯನ್ನು ದಿಟ್ಟತನದಿಂದ ಕಾರ್ಯ ಸಾಧಿಸಿಕೊಂಡೇ ಹೋಗುತ್ತೇನೆ ಸರ್ವಶಕ್ತನಾದ ಮಹದೇಶ್ವರನ ಭಕ್ತೆಯೊಬ್ಬಳಿಗೆ ಸಾಧ್ಯ ಸಾಧ್ಯತೆ ಸಲಹೆ ನೀಡುವುದು ಸರಿಯಲ್ಲ ಕಾಡು ಹೊರಟೆ ಪುಳ್ಳಭಮಾನ ನಿನಗೆ ತರವಲ್ಲ ಅದು ನಿನಗೆ ಕ್ಷೇಮವೂ ಅಲ್ಲ ಇದು ಮೋಹಿನಿ ಲೋಕ ನನ್ನ ಇಚ್ಛೆಯಂತೆ ವರ್ತಿಸಲು ನನಗೆ ಸರ್ವಶಕ್ತಿ ಇದೆ ಆ ನನ್ನ ಶಕ್ತಿಗೆ ನೀನು ಬಲಿಯಾಗುವ ಮೊದಲು ಇಲ್ಲಿಂದ ಹೊರಡು ಮಹದೇಶ್ವರನ ಭಕ್ತರ ಮುಂದೆ ನಿನ್ನ ಯಾವ ಶಕ್ತಿಯ ಪ್ರಭಾವದ ಆಟವೂ ಸಾಗದು ಮತ್ತೊಂದು ಬಾರಿ ಮರ್ಯಾದೆಯಿಂದ ಕೇಳುತ್ತಿದ್ದೇನೆ ನನ್ನ ಪತಿಯನ್ನು ನನಗೆ ಬಿಟ್ಟುಕೊಡು ರಾಗ ದ್ವೇಷ ಮನೋವಿಕಾರದ ಎರಡು ಸ್ವರೂಪಗಳು ಹೆಣ್ಣು ಒಲಿದಾಗ ರಾಗ ಮುನಿದಾಗ ಅದು ದ್ವೇಷ ನನ್ನ ಹೃದಯದ ಅಗ್ನಿಕುಂಡದಲ್ಲಿ ಪ್ರತೀಕಾರ ಜ್ವಾಲೆ ಕೆರಳಿಸಬೇಡ ಕೆಣಕಿ ಬೇಡ ಕೆಣಕಿ ಕೊನೆಗೊಳ್ಳಬೇಡ ನಾನು ಕೊನೆ ಸಾರಿ ಹೇಳುತ್ತಿದ್ದೇನೆ ಹೊರಡು ನಾನು ಸುಮ್ಮನೆ ಹೋಗಲು ಬಂದವಳಲ್ಲ ಹಾಗಿದ್ದರೆ ಸಾಯಲು ಬಂದವಳೇನು ಮೋಹಿನಿ ಸರ್ವಮಂಗಳೆಯ ಭಕ್ತಿಯ ಮುಂದೆ ಯಾವ ಶಕ್ತಿಯಾಟವೂ ವ್ಯರ್ಥ ಸರ್ವಮಂಗಳೆಯನ್ನು ಅವಳ ಪತಿಯೊಡನೆ ಕಳಿಸಿತು ಹಾಗಾದರೆ ನನ್ನ ಗತಿಯೇನು ಮೋಹಿನಿ ಸರ್ವಮಂಗಳೆಯ ಭಕ್ತಿ ಪಾತಿವ್ರತ್ಯದ ಪ್ರಭಾವದಿಂದ ನೀನು ಈಗಿನ ಜನ್ಮದಿಂದ ಮುಕ್ತಳಾಗುವೆ ಸರ್ವಮಂಗಳೆ ನೀನು ಸಾಮಾನ್ಯ ಭಕ್ತಳಲ್ಲ ನಿನ್ನ ಭಕ್ತಿಯ ಪ್ರಭಾವದಿಂದಲೇ ನಿನ್ನ ಪತಿಯು ನಿನಗೆ ದೊರಕಿದ್ದಾನೆ ಹೋಗಿ ನಿಮಗೆ ಶುಭವಾಗಲಿ ಸರ್ವಮಂಗಳೇ ನಿಜವಾಗಿಯೂ ನೀನ್ ನನ್ನ ಮನೆ ಬೆಳಗಿಸಿದ ಭಾಗ್ಯಲಕ್ಷ್ಮಿನಮ್ಮ ಎಲ್ಲವೂ ಆ ಮಹದೇಶ್ವರನ ಅನುಗ್ರಹ ಮಾವಯ್ಯ ನಿಜ ಭದ್ರಂಗ ಏನ್ ಮಾವಯ್ಯ ನನ್ನ ಬ್ರಹ್ಮಚರ್ಯ ಬಿಟ್ರು ನಿನ್ನ ಅದೃಷ್ಟ ಬಿಡಲ್ಲ ನೋಡ್ ಮತ್ತೆ ಅದೃಷ್ಟ ಚೆಂದಾಗಿರೋ ಹೊತ್ತಿಗೆ ನೀನ್ ನನ್ನ ಮದ್ವೆ ಆಗಿದ್ದು ಒಟ್ಟಿನಲ್ಲಿ ನಮ್ಮೆಲ್ಲರ ಅದೃಷ್ಟವೂ ಚೆನ್ನಾಗೇ ಇದೆ ಆ ನಮ್ಮಪ್ಪ ಮಹದೇಶ್ವರನ ದೈವ